ಜಗತ್ತನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತ ಬ್ರಹ್ಮ ಎಲ್ಲ ಸಂಬಂಧಗಳು ನೆನೆಯೋ ಮಹಾನ್ ಜಾದುಗಾರ ನಾವು ಹುಟ್ಟಿದಾಗಿಂದ ಸಾಯೋವರೆಗೂ ನಮ್ಮ ಲೈಫಲ್ಲಿ ತುಂಬ ಜನ ಬರ್ತಾರೆ ಅವ್ರು ನಮ್ಮ ಲೈಫಲ್ಲಿ ಯಾಕೆ ಬರ್ತಾರೆ ಹೇಗೆ ಬರ್ತಾರೆ ಅವ್ರು ಎಷ್ಟು ದಿನ ನಮ್ಮ ಜೊತೆ ಇರ್ತಾರೆ ಒಂದೇ ಒಂದು ದಿನ ನಮ್ಮ ಲೈಫಲ್ಲಿ ಬಂದೋಗೋರು ಇರ್ತಾರೆ ಕೊನೆವರೆಗೂ ನಮ್ಮ ಜೊತೆನೇ ಇರೋರು ಇರ್ತಾರೆ ಈ ಸಂಬಂಧಗಳಲ್ಲಿ ನಾವು ಮರೆಯೋಕ್ಕಾಗದೆ ಇರೋದು ಅಂದರೆ ನಮಗೆ ಜನ್ಮ ಕೊಟ್ಟ ತಾಯಿ ನಮ್ಮ ಹೃದಯಕ್ಕೆ ಪ್ರೀತಿ ಕೊಟ್ಟು ಹುಡುಗಿ ಈ ಪ್ರಪಂಚದಲ್ಲಿ ಇಷ್ಟೊಂದು ಜನ ಇರಬೇಕಾದ್ರೆ ಅವಳು ಇವನ್ನೇ ಯಾಕೆ ಲವ್ ಮಾಡಬೇಕು ಇವನು ಅವಳನ್ನೇ ಯಾಕೆ ಲವ್ ಮಾಡಬೇಕು ಪ್ರೀತಿಸಿದವ್ರಿಗೆಲ್ಲ ಪ್ರೀತಿ ಯಾಕೆ ಸಿಗಲ್ಲ ಈ ಪ್ರೀತಿಯನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತನಿಗೂ ತನ್ನ ಪ್ರೀತಿ ಸಿಗಲಿಲ್ವಂತೆ ನಿಜಾನ ನಾವು ಪ್ರೀತಿಗೆ ಮೋಸ ಮಾಡ್ತಿದ್ದೀವ ಅಥವಾ ಪ್ರೀತಿ ನಮಗೆ ಮೋಸ ಮಾಡ್ತಿದೆಯಾ ಒಂದ್ಸರಿ ಪ್ರೀತಿ ಮಾಡಿದವರು ಏಳು ಜನ್ಮಕ್ಕೂ ಲವರ್ಸಾಗೆ ಹುಡ್ತಾರಂತೆ ಹಾಗಾದರೆ ಪ್ರೀತಿಗೆ ಸಂಕೇತವಾದ ಈ ತಾಜ್ಮಹಲ್ ಕಟ್ಟಿದ ಶಾಜಾನು ಮುಮ್ತಾಜ್ ಅವ್ರ ಪ್ರೀತಿ ನಡೋದಕ್ಕೆ ಮತ್ತೆ ಹುಟ್ಟು ಬಂದ್ರ ಪ್ರೀತಿ ಆಗೋದಕ್ಕೆ ಹೃದಯದ ಬಡಿತ ಸಾಕಂತೆ ಹಾಗಾದರೆ ಅವ್ರ ಪ್ರೀತಿ ಹೇಗೆ ಶುರುವಾಯಿತು ಎಲ್ಲಿ ಶುರುವಾಯಿತು ಯಾವಾಗ್ಲೂ ನಗ್ನಗ್ತಾನೆ ಇರ್ಬೇಕು ನೀನಂದ್ರೆ ನಂಗೆ ತುಂಬ ಇಷ್ಟ ಸಾಜಿ ನನ್ನ ಗಟ್ಟಿಯಾಗಿ ತಪ್ಕೊಳ್ಳೋ ನೀನ್ ಮಾಡ್ಲಲ್ಲೇ ನಾನು ಉಸಿರು ಬಿಡ್ಬೇಕು ಇಲ್ಲ ಮುಮ್ತಾಜ್ ನಿನ್ನೊಬ್ಬಳೇ ನನ್ನ ಸಾಯಕ್ ಬಿಡಲ್ಲ ನಾನು ನಿನ್ ಜೊತೆನೆ ಬಂದ್ಬಿಡ್ತೀನಿ ನನ್ ಮೇಲೆ ಯಾಕೋ ಇಷ್ಟೊಂದು ಪ್ಯಾರ್ ನಿನ್ಗೆ ನನ್ ಕಣ್ ಮುಚ್ಚಿದ್ಮೇಲೆ ಹೇಗೋ ಬಾಳ್ತೀಯಾ ಈ ಮುಮ್ತಾಜ್ ಇಲ್ದೆ ಈ ಶಾಜನ್ ಬದುಕಿರಲ್ಲ ಮುಮ್ತಾಜ್ ನೀನ್ ಹತ್ರ ಮಾತಾಡ್ಬೇಡ ಶಾಜಿ ನಿನ್ 100 ವರ್ಷ ಸಂತೋಷವಾಗಿ ಬಾಳ್ಬೇಕು ನಾನ್ ಮತ್ತೆ ಭೂಮಿ ಮೇಲೆ ನಿಂಗೋಸ್ಕರ ಬಂದೇ ಬರ್ತೀನಿ ಆಗ ನೀನ್ ನನ್ಗೋಸ್ಕರ ಆಗಿರೋ ಪ್ರತಿಯೊಂದು ಕಣ್ಣೀರು ನನ್ಗೆ ಈ ಜನ್ಮ ನೆನ್ಪು ಮಾಡ್ಬೇಕು ನೀನು ನನ್ನ ಶಾಜಿಯಾಗಿ ಹುಟ್ಟು ಬರ್ತೀನಿ ಅಂತ ಮಾತ್ಕೊಡು ಅಂಜಲಿ ಅಂಜಲಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀಯ ಬಾ ರಂಜಿತ್ ನಿಂಗೆ ವಿಷಯ ಗೊತ್ತಾಯ್ತೇನೋ ಅಂಜಲಿ ನಮ್ಮ ಸ್ಕೂಲ್ ಬಿಟ್ಟು ಅವ್ರ ಅತ್ತೆ ಊರಿಗೆ ಹೋಗ್ತಾ ಇದ್ದಾಳೆ ಅದಕ್ಕೆ ನೋಡು ಎಲ್ಲರಿಗೂ ಚಾಕ್ಲೇಟ್ ಕೊಟ್ಬಿಟ್ಟು ಬಾಯ್ ಹೇಳ್ತಾ ಇದ್ದಾಳೆ ನೀನು ಅವಳಿಗೆ ವಿಶ್ ಮಾಡಿ ಬಾಯ್ ಹೇಳೋ ಬಾಯ್
ಹೋಗ್ಲೇಬೇಕಾ? ಹೌದು. ಮತ್ತೆ ಬರಲ್ವಾ? ಗೊತ್ತಿಲ್ಲ. ಸರಿ, ಬಾಯ್. ನೆನ್ಪಿಗೋಸ್ಕರ ನಿನ್ನ ಹತ್ರನ ಇಟ್ಕೊಂಡಿರೋ. ನಾನಂದ್ರೆ ನಿಂಗೆ ತುಂಬ ಇಷ್ಟ ಅಲ್ವಾ? ಈ ಮುಮ್ತಾಜ್ಗೋಸ್ಕರ ನೀನು ಎಷ್ಟು ವರ್ಷ ಬೇಕಾದರೂ ಕಾಯ್ತೀಯ ಅಲ್ವಾ ಶಾಜಿ? ಕಾಯ್ತೀನಿ. ಬಾಯ್. ಪ್ರೀತಿಯ ತೊಟ್ಟಿಲು ತೂಗುವ ಮುನ್ನವೇ ಬಿಟ್ಟು ಹೋದೆ ಗೆಳತಿ, ಬಿಟ್ಟೋದಾಗಿಂದ ನಿನ್ ದಾರಿನೇ ಕಾಯ್ತಾ ಇದ್ದೀನಿ ಅಂಜಲಿ. ಏ, ಯಾರೇ ಈ ಶಾಜಾನು ಮುಮ್ತಾಜು? ಎಲ್ಲಿ ನೋಡಿದ್ರು ಮುಮ್ತಾಜ್ ಹೆಸರೇ ಬರ್ದಿದ್ದಾನೆ. ಇವಂದು ಲವ್ ಫೇಲ್ಯೂರಾ ಅಥವಾ ಇವಂದು ಒನ್ ವೇ ಲವ್ವಾ ಇಲ್ಲ ಟೂ ವೇ ಲವ್ವಾ? ಅವ್ಳು ಸಿಕ್ಕದ್ಲ ಸಿಗ್ಲಿಲ್ವಾ? ಹಾಗಾದ್ರೆ ಈಗ ಎಲ್ಲಿದ್ದಾನೆ ಆ ಶಾಜಾನು? ಲೋ, ಅವ್ನ ಹುಡುಗಿಗೋಸ್ಕರ ನಮ್ ಲೈಫ್ ಹಾಳು ಮಾಡ್ತಾವನಲ್ಲೋ. ಇವ್ನು ಇದೇ ರೀತಿ ಒದೆ ತಿಂತಿದ್ರೆ ಅವನಿಗೊಂದು ಹುಡುಗಿನೂ ಇಲ್ಲ, ನಮ್ಗೆ ಕಾಲೇಜ್ ಫೀಸು ಇಲ್ಲ. ರಂಜಿತ್ ರಂಜಿತ್ ಕಾಲೇಜ್ ಫೀಸ್ ಕಣೋ. ಕ್ಯಾಡ್ಬರೀಸ್ ಜೀವನದಲ್ಲಿ ಸೋಲ್ನ ಒಪ್ಕೋ, ಆದರೆ ಅಷ್ಟೊಂದು ಈಸಿಯಾಗಿ ತಗೋಬೇಡ. ಸೋಲು ಅನ್ನೋದು ಸಾವಿನ ಥರ ಬರಬೇಕು. ಸೋಲು ಅನ್ನೋದು ಸಾವಿನ ಥರ ಬರಬೇಕು. ಇಲ್ಲಿ ಆಡ್ಸೋರು ನಾವೇ, ಆಳೋರು ನಾವೇ. ನೀನು ಆಟಕ್ಕುಂಟು, ಲೆಕ್ಕಕ್ಕಿಲ್ಲ. ಹೇ
ಮಂಡ್ಯ ದುಡುಗೂರ್ ಕಣಲೇ ಕತ್ವಾಡ್ದ ಅಭ್ಯಾಸ ಇಲ್ಲ. ಸೋಲಾಗ್ಲಿ ಸಾವಾಗ್ಲಿ ಸೌಂಡ್ ಮಾಡ್ಕೊಂಡೇ ನುಗ್ತೀವ. ನಮ್ದು ಅನ್ನೋದನ್ನ ಯಾವತ್ತೂ ಬಿಟ್ಕೊಡಲ್ಲ, ನಮ್ದಲ್ದಿರೋದಕ್ಕೆ ಯಾವತ್ತೂ ಆಸೆ ಪಡಲ್ಲ, ಕೆಣಕದ್ರೆ ಕಾವೇರಿನೇ ಬಿಡಲ್ಲ. ಇಲ್ಲಿ ಪ್ರೀತಿಗೋಸ್ಕರ ಗೆದ್ದಿದ್ದ ದುಡ್ಡನ್ನ ಬಿಡ್ತೀನೇನಲ್ಲಿ. ಲೋ ರಂಜಿತ್, ಯಾರೋ ನಿಂಗೆ ಈ ಥರ ಬೆಟ್ಟಿಂಗ್ ಜಾಗಗಳೆಲ್ಲ ತೋರಿಸೋದು? ನಮ್ಮ ಬಾಸ್ ಕಣ. ಯಾರಪ್ಪ ನಿನ್ನ ಬಾಸು? ಆ ಟೈಮ್ ಬರಲಿ, ತೋರಿಸ್ತೀನಿ. ಹೋಗ್ಲಿ, ನಿನ್ನ ಮುಮ್ತಾಜ್ ಯಾರು ಅಂತ ಈ ಸತಿನಾದ್ರೂ ತೋರಿಸ್ತೀಯಾ? ನನ್ನ ಮುಮ್ತಾಜ್ನ ತೋರಿಸೋ ಟೈಮ್ ಬಂತು. ಮಗ, ನಮ್ಮ ನಕ್ಕಾಗ ನಮ್ಮ ಖುಷಿ ಹಂಚ್ಕೊಳ್ಳೋದಕ್ಕೆ, ಅತ್ತಾಗ ಕಣ್ಣೀರು ಒರೆಸಿ ಮನಸ್ಸಿನ ಸಮಾಧಾನ ಮಾಡೋದಕ್ಕೆ ನಮ್ಮದು ಅಂತ ಒಂದು ಹೃದಯ ಇರಬೇಕು. ಆ ಹೃದಯ ನನ್ನ ಲೈಫಲ್ಲಿ ಬರ್ತಿದೆ ಮಗ, ಯಾರಂತ ತೋರಿಸ್ತೀನಿ ಬಾ. ಹೇಗಿದೆಯಾ ಅಂಜಲಿ? ನಿನ್ನ ಮುದ್ದಾದ ಮುಖ ನೋಡೋದಕ್ಕೆ ನನ್ನ ಮನ್ಸು ಕಾಯ್ತಾ ಇದೆ. ಗಡಿಯಾರದಲ್ಲಿ ತಿರುಗೋ ಒಂದೊಂದು ಸೆಕೆಂಡ್ ಕೂಡ ನನ್ನ ಎದೆಯಲ್ಲಿ ನಿನ್ನ ನೆನಪಿಸ್ತಾ ಇದೆ ಅಂಜಲಿ. ನೀನಿಲ್ಲದೆ ಈ ನನ್ನ ಜೀವನ ಉಸಿರಿಲ್ಲದೆ ಬೊಂಬೆ ಆಗಿದೆ. ನಿನಗೋಸ್ಕರ ಪ್ರತಿ ಕ್ಷಣನೂ ಕಾಯ್ತಾ ಇದ್ದೀನಿ ಅಂಜಲಿ. ಬಿಟ್ರೆ ಸಂಜೆವರೆಗೂ ಇಲ್ಲೇ ಇದ್ಬಿಡ್ತೀಯ ಬಾ. ನಿನ್ನ ದಾರಿಲಿ
ಮಾಡಿ ಜಾನೆ ಜಾ ಓ ಮೇರಿ ದಿಲ್ ರುಬಾ ಕಾಸಿಲ್ದೆ ಅರ್ಧರ್ಧ ಹಾಕೊಂಡಿದ್ರು ಅದನ್ನ ನೋಡ್ತಾ ಇದ್ದೆ. ಆಹಾ, ಜೋಲ್ ಪಾರ್ಟಿ, ಅದ್ರಲ್ಲಿ ಏನ್ ನೋಡ್ತೀಯ? ಇದ್ರಲ್ಲಿ ನೋಡು, ಫುಲ್ ಕಲರ್ಸ್. ಕಲರ್ಸ್ ಅದ್ರಲ್ಲಿ ಅರ್ಧರ್ಧ ಬಟ್ಟೆ ಏನಾದ್ರೂ ಆಯ್ತಾ ಇದ್ರಲ್ಲಿ ಏನು ಇಲ್ವಲ್ಲೋ. ಈ ತರದ ಫೋಟೋ ಇಟ್ಟಿದ್ಯಾ? ನಿಮ್ಮ ಅಪ್ಪನ್ ಹೇಳ್ತೀನಿ ಇರು. ಕೊಡಿಲೆ ಈಗ್ಲೇ ಹಿಂಗೆ ಒಂದು ಕೆಂಗಲೆ ಕುಳ. ಐ, ಹೊಸ ಗಾಡಿ. ಏಯ್, ಯಾವ್ದೋ ಗಾಡಿ ಕೊಡೋ, ನಾನ್ ನೋಡಿಸ್ತೀನಿ. ನಾನ್ ಕೊಡಲ್ಲಪ್ಪ, ಈ ಗಾಡಿ ನಮ್ಮ ಮಾವ ಕೊಡ್ಸಿರೋದು. ಇದನ್ ಕೊಟ್ರೆ ನನ್ನ ಹೆಂಡತಿನ ಕೊಟ್ಟಂಗೆ. ಹೆಂಡತಿನ ಕೊಟ್ಟಂಗ? ಮತ್ತ ಈ ಗಾಡಿನ ರಾತ್ರಿ ನಿನ್ ಫ್ರೆಂಡ್ ಓಡಿಸ್ತಿದ್ದ? ನನಗೂ ಒಂದ್ ರೌಂಡ್ ಕೊಡು. ನನ್ ಮಗನೇ, ಈ ಜನ್ಮದಲ್ಲಿ ನೀನ್ ಉದ್ದಾರ ಆಗಲ್ಲ, ಅದಕ್ಕೆ ನಿಮ್ಗೆ ಯಾವ ಹುಡುಗಿನೂ ಸಿಕ್ಕಿಲ್ಲ. ಲೇ, ಯಾವ ಹುಡುಗಿನೂ ನನಗ್ ಸಿಗೋದಲ್ಲ, ನಾನು ಯಾವ ಹುಡುಗಿಗೂ ಸಿಕ್ತಿಲ್ಲ. ಹೋಗ. 100 ವರ್ಷ ಬದುಕಿದ್ರು ನೆನ್ಪಿರಲ್ಲ, ಅದೇ ಪ್ರೀತಿಯ ಹುಡುಗಿ ಜೊತೆ ಒಂದೇ ಒಂದ್ ಹೆಜ್ಜೆ ಇಟ್ರು ಅದನ್ನ ಯಾವತ್ತೂ ಮರೆಯಕ್ಕಾಗಲ್ಲ. ನನ್ನ ಹುಡುಗಿ ಜೊತೆ ನನ್ನ ಕಾಲೇಜ್ಗೆ ಇಡ್ತಿರೋ ಮೊದಲನೇ ಹೆಜ್ಜೆ. ಅಂಜಲಿ ಯಾಕಿನ್ನೂ ಬಂದಿಲ್ಲ? ಹಾಯ್ ಮಗ. ಹಾಯ್. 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 ಯಾರೇ ರಂಗಜಂಗಮ್ಮ ಬಸ್ಸಪ್ಪ, ಹೇಳ್ಕೊಳ್ರಿ ಹೇಳ್ಕೊಳ್ರಿ. ಹೇ ಬರ್ರೋ ಬೇಗ, ಫಸ್ಟ್ ಡೇ ಬಸ್ ಮಿಸ್ ಆದರೆ ಹುಡುಗಿರು ಮಿಸ್ ಆಗ್ತಾರೆ. ಅಪ್ಪ ಬಾರಪ್ಪ. ತಂದೆ ತುಂಬ ಫಾಸ್ಟ್ ಇದೆಯಾ ನೀನು? ಅಯ್ಯೋ ಬಾರೋ ಬಾರಪ್ಪ. ಹತ್ರ ಹತ್ರ ಬೇಗ ಹತ್ರ. ರೆಡಿಯಪ್ಪ ರೆಡಿಯಪ್ಪ. ಯಾಕೆ ಲೇಟು? ಅಯ್ಯೋ, ಎದ್ದಿದ್ ಲೇಟ್ ಆಯ್ತು. ಯಾರೇ ಅವನು? ನೆನ್ಪಿಲ್ವೇನೆ, ಅವನು ರಂಜಿತ್, ನಮ್ ಸ್ಕೂಲ್ ಮೇಟು. ಓ ರಂಜಿತ್ತಾ, ಗುರುತಿಸಿರ್ಲಿಲ್ಲ. ಹಾಯ್. ಹಾಯ್ ಅಂಜಲಿ. ಈ ಮುಮ್ತಾಜ್ಗೋಸ್ಕರ ನೀನ್ ಎಷ್ಟು ವರ್ಷ ಬೇಕಾದ್ರೂ ಕಾಯ್ತಿ ಅಲ್ವಾ ಶಾಜಿ? ಕಾಯ್ತೀನಿ. ನಾನ್ ನೆನಪಿಲ್ವಾ ಅಂಜಲಿ? ಚಂದು ನೀನು? ನಾನು ಹಚ್ಚಲಪ್ಪ, ನನಗೂ ಭಯ. ನೀನೆ? ಇಲ್ಲಪ್ಪ, ನನಗೂ ಭಯ.
ನೀನ ಹಚ್ಚೋ. ಏನ್ ಮಾಡ್ತಿದ್ದೀರಾ? ಕಲ್ ಪಟಾಕಿ ಹಚ್ಕೊಡ್ತೀರಾ? ಅಯ್ಯಲ್ಲೇ, ಈ ಟುಸ್ ಪಟಾಕಿ ಹೊಡೆಯಕ್ಕೆ ಎಷ್ಟೊಂದು ಒದ್ದಾಡ್ತಿದ್ದೀರಾ? ಈ ತರದ ಎಷ್ಟೋ ಪಟಾಕಿಗಳನ್ನ ಬಾಯಲ್ಲಿ ಹಚ್ಚಿ ಬಿಸಾಕ್ಬಿಟ್ಟಿದ್ದೀನಿ. ಹೇಳ್ಕೊಡ್ತೀನಿ, ಕಲ್ತ್ಕೊ. ಫಸ್ಟ್ ಹಿಂಗ್ ತಗೊಂಡು ಹಿಂಗ್ ಇಡ್ಕೊಬೇಕು, ನಿಧಾನಕ್ ಬತ್ತಿ ಕೀಳ್ಬೇಕು. ಹಿಂಗೆ ಸ್ವಲ್ಪ ದೂರದಲ್ಲಿ ಇದನ್ನ ಇಟ್ಬಿಟ್ಟು ಇಟ್ಟೆ ಮ್ಯಾಚ್ ಬಾಕ್ಸ್ ಕೊಡ. ಕಡ್ಡಿ ತಗೊಂಡು ಹಿಂಗ್ ಗೀಚ್ಬಿಟ್ಟು ನಂತರ ಧೈರ್ಯವಾಗಿ ನಿಂತ್ಕೊಂಡು ದೂರದಿಂದ ಹಚ್ಚಿಬಿಟ್ಟು ಓಡೋಬೇಕು. ಗೊತ್ತಾಯ್ತೇನ್ರ? ಏನಾಯ್ತು, ನಿಮ್ ಹುಡುಗಿ ಸಿಕ್ಕದ್ಲ? ಎಸ್. ಹೇಗಿದ್ದಾಳೆ? ಏಂಜಲ್, ಏಂಜಲ್ ತರ ಇದ್ದಾಳೆ. ಅಲೋ, ಸಾಕು ಓವರ್ ಬಿಲ್ಡಪ್. ಇಲ್ಲಿ ಯಾರು ಕಿವಿಗೆ ಹೂವ ಇಕ್ಕೊಂಡಿಲ್ಲ. ಪ್ರೀತಿಸೋ ಹುಡುಗಿರು ಕಾಗೆ ತರ ಇದ್ರು, ಕೋಗಿಲೆ ಅಂತೀರ ಅಲ್ಲ? ಅಯ್ಯೋ, ಹೋಗ್ಲಿ, ಲವ್ ಹೇಳದ್ಯಾ? ನಿನ್ನ ಹಿಂಗೆ ಒಂದ್ಸೈಡ್ ಲವ್ ಮಾಡ್ತಿದ್ರೆ ಅವ್ಳು ನಿಂಗ್ ಸಿಕ್ತಂಗೆ ಯಾಕೆ ಲವ್ ಹೇಳಕ್ ಭಯನಾ? ಯಾರಿಗೆ ಹೇಳ್ತಿದ್ಯಾ? ನಾನ್ ವಿಷ್ಣು ಸರ್ ದೊಡ್ಡ ಫ್ಯಾನ್. ಬಂಧನ ಸಿನಿಮಾನ ಲವ್ ಸೀನ್ಗೋಸ್ಕರ 100 ಸತಿ ನೋಡಿದೀನಿ. ನನ್ಗೆ ಹೇಳಕ್ ಬಂದ್ಬಿಟ್ಟ ಲವ್ ಬಗ್ಗೆ, ನಾಳೆನೆ ಹೇಳ್ತೀನಿ ನೋಡು. ಹೋಗೋಗೋ, ತುಂಬಾ ನುಳಿತಿದ್ಯಾ? ಒಂದ್ ಸೈಡ್ ಕುಯ್ಕೊಂಡ್ರೆ ಗೊತ್ತಾಗುತ್ತೆ. ಏನೋ ನಿನ್ ಗೋಳು, ಹೋಗ. ಆಹಾ, ಇದಕ್ಕೇನ್ ಕಮ್ಮಿ ಇಲ್ಲ. ನಮ್ಮ ಸಲಿಗೆ ಸಲಿಗೆ ಅಲ್ಲ ಸುಲಿಗೆ, ನೀನು ನನಗೆ ನನಗೆ ನನಗೆ. ಥರ ಥರ ಹೊಸ ಥರ ಒಲವಿನ ಅವಸರ, ಹೃದಯ ನಿಜೋ ಕಾಲಿ ಕಣ್ ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ, ನೀನು ನನಗೆ ನನಗೆ ನನ್ನನಗೆ. ಋತು ಏಳು ಭೂಮಿಯ ಮೇಲೆ, ಪ್ರಣಯಾನೆ ಎಂಟನೇ ಓಲೆ, ತಿಳಿ ತಿಳಿ ಪ್ರೇಮ ಇರೋದಂತು ನಾಲ್ಕೆ ವೇದ, ಪ್ರೀತಿ ತಾನೆ ಪಂಚಮ ವೇದ, ನಿಜ ನಿಜ ಪ್ರೇಮ. ನಾನು ನಿನ್ನಲಿ ಮೆಚ್ಚಿದ ಅಂಶವೇ ಪ್ರೀತಿ, ನೀನು ನನ್ನನ್ನು ಒಪ್ಪದೇ ಹೋದರೆ ಏನೋ ಭೀತಿ. ಅಂಜಲಿ, ರೋಡಲ್ಲಿ ಪೆನ್ ಬಿದ್ದಿತ್ತು, ಈ ಪೆನ್ ನಿಮ್ದೇನಾ? ಪೆನ್ನ ನಂದಲ್ಲ. ಈ ಪೆನ್ನು ನೆನಪಾಗ್ಲಿಲ್ವಾ? ನೀನೇ ಕೊಟ್ಟಿದ್ ನೆನಪು ಅಂಜಲಿದು. ಬೇಬಿ ಒಬ್ಳೆ ಬರ್ತಾವಳೆ, ಹೆಂಗ್ ಪಟಾಯಿಸ್ತೀನಿ ಅಂತ ನೋಡು. ಹಾಯ್. ಏನ್ ಬೇಬಿ ಒಬ್ಳೆ ಬರ್ತಿದ್ಯಾ? ನಿನ್ ಬಾಯ್ ಫ್ರೆಂಡ್ ಎಲ್ಲಿ? ನನ್ ದಪ್ಪ ಆದ್ರೆ ಚೆನ್ನಾಗ್ ಕಾಣಿಸ್ತೀನಿ ಅಂತ ನಾಟಿ ಔಷಧಿ ತರಕ್ ಪಕ್ ದೂರ್ ಹೋಗಿದ್ದಾನೆ. ದಪ್ಪ ಆದ್ರೆ ಚೆನ್ನಾಗ್ ಕಾಣಿಸ್ತೀಯ ಅಂತಲ್ಲ, ತಬ್ಕೊಳಕ್ ಚೆನ್ನಾಗ್ ಸಿಕ್ತೀಯ ಅಂತ. ಅದು ಅದಕ್ಕೆ ಯಾಕೆ ಪಕ್ಕದವ್ರಿಗೆ ಹೋದ? ನನ್ನ ಹತ್ರ ಬಂದಿರ್ ನಾನೇ. ಏನು? ಅದು ನಮ್ ಮನೆ ಪಕ್ಕದಲ್ಲಿ ಒಬ್ರು ಇದ್ರು, ಅವ್ರ ಹತ್ರನೇ ಔಷಧಿ ಕೊಡಿಸ್ತಿದ್ದೆ. ನೋ ಥ್ಯಾಂಕ್ಸ್. ಪಿಕ್ಚರ್ಗೆ ಹೋಗೋಣ, ಬರ್ತೀಯಾ? ಇಲ್ಲಪ್ಪ, ನಾನು ಸಂಪ್ರದಾಯಸ್ರ ಮನೆ ಹುಡುಗಿ. ಸಂಪ್ರದಾಯಸ್ರಿಗೆ ಏನು ಮಾಡದೆ ಮಕ್ಕಳಾಗ್ತಾವ? ಮಂತ್ರದಿಂದ ಯಾರಿಗೂ ಮಕ್ಕಳಾಗಲ್ಲ. ನಂಗೆ ಎಂಗೇಜ್ಮೆಂಟ್ ಆಗಿದೆ. ಇವಾಗ ಬಿಟ್ಲು ನೋಡ್ ಡೈಲಾಗು. ಆದ್ರೇನಂತೆ, ನಾನು ಅಡ್ಜಸ್ಟ್ ಮಾಡ್ಕೊತೀನಿ. ಶರ್ಟ್ ಒಂದು ಕಂಪ್ನಿದು, ಪ್ಯಾಂಟ್ ಒಂದು ಕಂಪ್ನಿದು ಹಾಕಲ್ವಾ? ಯಾರ್ದೋ ಮದ್ವೆಲ್ಲಿ ಯಾರ್ಯಾರೋ ಬಂದು ಉಣ್ಕೊಂಡು ಹೋಗಲ್ವಾ? ಆದ್ರೂ ಬಟ್ಟೆ ಮೇಲೆ ಮುಳ್ಬಿದ್ರು, ಮುಳ್ ಮೇಲೆ ಬಟ್ಟೆ ಬಿದ್ರು, ಹರಿಯೋದ್ ಬಟ್ಟೆನೇ ಅಲ್ವಾ? ಹಲೋ, ಹರಿಯೋ ಮುಳ್ಗು ನೋವಾಗುತ್ತೆ ತಾನೇ? ಪ್ಲೀಸ್. ಓಕೆ, ಪಿಕ್ಚರ್ಗೇನ ಹೋಗೋಣ, ಆಮೇಲೆ ಪಾರ್ಕಿಗೆ ಹೋಗೋಣ. ಪಾರ್ಕಿಂದ ನಮ್ಮ ಮನೆಗೆ ಹೋಗೋಣವಾ? ನಿಮ್ಮ ಮನೆಗ? ಬೇಡಪ್ಪ, ಯಾರಾದ್ರೂ ನೋಡಿದ್ರೆ? ಅಯ್ಯೋ, ಎಷ್ಟೋ ಸತಿ ನನ್ ಬಾಯ್ ಫ್ರೆಂಡ್ ಬಂದಾಗ್ಲ ಯಾರು ನೋಡ್ಲಿಲ್ಲ. ಬಾಯ್ ಫ್ರೆಂಡ್ ಬಂದಿದ್ನ? ಎಲ್ಲಾ ಕೋರ್ಸು ಮುಗ್ದಂಗಿದೆ, ಯಾರ್ದೋ ಸರ್ಟಿಫಿಕೇಟ್ ನಮ್ ಕೆಲ್ಸ ಏನಾಗ್ತೀಯಾ? ಬೇಡಮ್ಮ, ತಾಯಿ ಹೋಗ್.
ಏನೋ ಇವಳು ಬೀಳಿಲ್ವಾ? ಅಯ್ಯೋ ಬಡಪ್ಪ, ಹುಡುಗಿ ಸಕ್ಕತ್ತಾಗ ಅವಳೆ ಚಳಿಗಾಲ ಬೇರೆ ಕಾಳ ಕಣ ಅಂತ ಹೋದ್ರೆ ಆಟಲ್ಲಿ ಅಂಡಮಾನೆ ಕಾಣಿಸ್ಬಿಡ್ತು. ನೀನ್ ಮುಸ್ಲಿಗ್ ಒಬ್ಳಾದ್ರೂ ಬಿದ್ಲೇನಾ? ಏಯ್, ಮದುವೆ ಆದ್ಮೇಲೆ ಮಕ್ಕಳಾಗ್ಲಿಲ್ಲ ಅಂದ್ರೆ ಪುರೋಹಿತರದ ತಪ್ಪು. ಒಂದೇ ಕಲ್ಲಲ್ಲಿ ಮಾವನಣ್ಣ ಹೊಡೆದು ಬೀಳ್ಸಕ್ಕಾಗಲ್ಲ, ನಿಧಾನಕ್ಕೆ ಗುರಿಟ್ ಹೊಡೆದು ಬೀಳಿಸ್ಬೇಕು. ಈಗ ನಮ್ ಲಕ್ ಬೇರೆ ಚೇಂಜ್ ಆಗಿದೆ. ಲಕ್ಕು ಲಕ್ಕು, ನನ್ ಮಗನೆ ಟೆಸ್ಟ್ ಮಾಡ್ತೀನಿ ತಾಳಿಗ. ಏನ್ ಮಾಡ್ತಾನೆ ಇವನು? ಏನದು? ನೀನೇ ನೋಡಪ್ಪ, ತಗೊಳ್ಳೋ ಈ ಕಾಯಿನ್ನ. ಒಂದೇ ಒಂದ್ ಚಾನ್ಸ್ ಅಲ್ಲಿ ಆ ಸರ್ಕಲ್ಗೆ ಬೀಳ್ಸೋ, ಅದ್ ಬಿತ್ತು ಅಂದ್ರೆ ನಿನ್ ಹುಡುಗಿ ಬಿದ್ದಂಗೆ. ಹೋಗಲೇ, ಈ ತರದ್ ಸಾವಿರ ಕಾಯಿನ್ಗಳು ಹಾಕ್ಬಿಟ್ಟಿದೀವಿ. ಏನಿಲ್ಲ, ಚೆನ್ನಾಗಿದ್ದೀರಾ ಅಂದೆ. ಸ್ವಲ್ಪ ಏನು ರಾಸ್ಕಲ್, ಹಲ್ಲುದ್ರಿಸ್ಬಿಡ್ತೀನಿ ನೋಡ್ದೇನಪ್ಪ ನಿನ್ ಲಕ್ಕು. ಅಪ್ಪ ದೇವ್ರೆ, ನನ್ನ ಪ್ರೀತಿನ ಒಕ್ಕೊಳಂಗ್ ಮಾಡಪ್ಪ. ಸ್ವಾಮಿ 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 ಸ್ವಾಮಿ, ಪ್ಲೀಸ್ ಅಪ್ಪ ಕಾಪಾಡಪ್ಪ. ಚೋಟೋ ಚೋಟೋ, ನಿಂತ್ಕೊಳ್ಳೋ. ಏನು? ಲವ್, ಇದನ್ ವೇಸ್ಟ್ ಪೇಪರ್ ಅನ್ಕೊಂಡ? ನಾನ್ ಬರ್ದಿರೋ ಲೆಟರ್ ಕೊಡು. ಸ್ಕೂಲ್ಗೆ ಹೋಗೋಣ, ನೀನ್ ಕೊಟ್ಟಿರೋ ಲೆಟರ್ ಓದಿ ಹೊರ ಕೊಡಕ್ಕೆ ನಿನ್ಗೆ ಇಷ್ಟು ಬುದ್ಧಿ ಇಲ್ವಾ? ಲವ್ ಲವ್, ಈ ದೇವ್ರಿಗೆ ಬರ್ದಿರೋ ಲೆಟರ್ ಅಲ್ಲ ಕಣೋ, ನಮ್ ಹುಡ್ಗಿಗೆ ಬರ್ದಿರೋ ಲೆಟರ್ ಬಿಟ್ಟ ಅಂದ್ರೆ ನೋಡು. ತಗೋ. ಅದೇನ್ ಲವ್ ಮಾಡ್ತೀಯೋ, ಈ ತರ ಪ್ರಪೋಸ್ ಮಾಡಿದ್ರೆ ಅವ್ಳು ನಿಂಗೆ ಸಿಕ್ತಂಗೆ. ಏನೇ ಇದು? ಅದೇ ನನಗೂ ಗೊತ್ತಾಗ್ತಿಲ್ಲ. ಯಾರೇ ಕಾಲೇಜ್ ಸ್ಟಾಪ್ ಹೇಳ್ಕೊಳ್ರಿ ಹೇಳ್ಕೊಳ್ರಿ. ಏನೇ ಇದು? ನಂಗೆ ಗೊತ್ತಿಲ್ಲ. ನನ್ನ ಪ್ರೀತಿ ಅಂಜಲಿಗೆ ನಿನ್ನ ಪ್ರೇಮಿಯ ವಂದನೆಗಳು. ಪ್ರೀತಿ ದುರ್ಗೆ ಕಣ್ಣಲ್ಲಿ ಕಣ್ಣಿಟ್ಟು ತನ್ನ ಪ್ರೀತಿನ ಹೇಳಿದಾಗ ಅವಳ ಕಣ್ಗಳಲ್ಲಿ ಕಾಣುವ ಫೀಲ್ನ ನೋಡೋಕೆ ಅದೃಷ್ಟ ಇರಬೇಕಂತೆ. ಆದರೆ ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನನ್ನ ಪ್ರೀತಿನ ಹೇಳಬೇಕು ಅಂತ ತುಂಬ ಟ್ರೈ ಮಾಡಿದೆ, ಹೇಳೋದಕ್ಕೆ ಧೈರ್ಯನೇ ಸಾಲಿಲ್ಲ. ಗುರು ಇಲ್ಲದೆ ಗುರಿ ಇಲ್ಲದೆ ಹುಟ್ಟೋದು ಈ ಪ್ರೀತಿ ಮಾತ್ರನೇ. ವಿಷ ಕೂಡಿ ಬದುಕ್ಬೋದು, ಆದರೆ ಪ್ರೀತಿನ ಮನಸ್ಸಲ್ಲಿ ತುಂಬಿಕೊಂಡು ಬದುಕೋದು ತುಂಬ ಕಷ್ಟ ಅಂಜಲಿ. ನನ್ನ ಮನಸ್ಸಿನ ತುಂಬ ನಿನ್ನೇ ತುಂಬಿಕೊಂಡು ಮಗು ಥರ ನೋಡ್ಕೊತಿದ್ದೀನಿ. ನೀನಿಲ್ದೆ ನಾನಿಲ್ಲ ಅಂಜಲಿ. ಐ ಲವ್ ಯು. ಇದು ನನ್ನ ರಕ್ತದಲ್ಲಿ ಬರೆದ ಪತ್ರ ಅಲ್ಲ, ನನ್ನ ಹೃದಯ ಬಡಿತದ ಪ್ರತಿ ಉಸಿರಿನ ಭಾವನೆಗಳಲ್ಲಿ ಬರೆದಿರುವ ಪತ್ರ. ನಿಮ್ಮ ಹೃದಯದಲ್ಲಿ ನನ್ನ ಪ್ರೀತಿಗೆ ಒಂಚೂರು ಜಾಗ ಕೊಡಿ. ನನ್ನ ಕೊನೆ ಉಸಿರಿರುವವರೆಗೂ ನಿನಗೆ ನೆರಳಾಗಿರ್ತೀನಿ. ಇಂತಿ ನಿನ್ನ ಪ್ರೇಮಿ. ಯಾರೇ ಎದುರಿಗೆ ಬರೆದ ಲೆಟರ್ ಲವ್ ಮಾಡ್ತಿದ್ದಾನೆ? ಏಯ್, ನೀನು ಲವ್ ಮಾಡ್ತೀಯಾ? ಏಯ್, ನಿಂಗೆ ಅವತ್ತೇ ಹೇಳಿಲ್ವಾ ಈ ಪ್ರೀತಿ ಪ್ರೇಮ ಇಲ್ಲ, ನಂಗೆ ಇಷ್ಟ ಇಲ್ಲ ಅಂತ? ನಿಧಾನ ಕಣೆ, ಅವ್ನು ಈ ಥರ ಪ್ರಪೋಸ್ ಮಾಡಿದ್ದಾನೆ ಅಂದ್ರೆ ಅವ್ನು ಇಲ್ಲೇ ಎಲ್ಲೋ ಕಾಯ್ತಾ ಇರ್ತಾನೆ, ಅವನಿಗೆ ಫೀಲ್ ಆಗಲ್ವಾ? ಆಗ್ಲಿ ಬಿಡೆ, ನನ್ನ ಮನಸ್ಸಲ್ಲಿರೋದನ್ನ ಹೇಳ್ದೆ ಅವನ ಜೀವನ ನಾನು ಯಾಕೆ ಹಾಳು ಮಾಡಲಿ? ಎಕ್ಸ್ಕ್ಯೂಸ್ ಮೀ ಸರ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೀವು ಯಾರು ಹೇಗಿದ್ದೀರೋ ನನಗೆ ಗೊತ್ತಿಲ್ಲ, ನಾನು ನಿಮಗೆ ಯಾಕೆ ಇಷ್ಟ ಆದನೋ ಅದು ಗೊತ್ತಿಲ್ಲ. ನಿಮ್ಮ ಈ ಪ್ರೀತಿಗೆ ನಾನು ಚಿರಋಣಿ, ಆದರೆ ನನಗೆ ಈ ಪ್ರೀತಿ ಇದೆಲ್ಲ ಇಷ್ಟ ಇಲ್ಲ. ಈ ಪ್ರೀತಿ ಅನ್ನೋದು ಇಲ್ಲಿಗೆ ನಿಲ್ಲಿಸ್ಬಿಡಿ, ಮರೆಯಾಗಿದ್ದೀರಾ?
ಮರೆಯಾಗೇ ಇದ್ಬಿಡಿ. ಮರೆಯಾಗಿರೋ ನಿಮ್ ಪ್ರೀತಿನ ನನ್ನ ಕಣ್ಮುಂದೆ ತರೋ ಪ್ರಯತ್ನ ಮಾಡಬೇಡಿ ಪ್ಲೀಸ್. ಈ ಅಂಜಲಿ ಯಾಕೆ ಹಳೆಯ ಹಾಳೆಯಂತೆ ಹರಿದೋಯಿತೆ ನನ್ನ ಬದುಕು. ಒಡೆದ ಗಾಜಿನಂತೆ ಚೂರಾಯಿತೆ ನನ್ನ ನೆನಪು. ಘೋರ ಕಾನನದ ಗಾಢ ಕತ್ತಲಲ್ಲಿ ಮಾಯವಾದಂತೆ ಬೆಳಕು ಹಗಲು ಮುಗಿದು ಇರುಳಲ್ಲಿ ಸೇರಿ ಹೋದಂತೆ ಬದುಕು. ಹಳೆಯ ಹಾಳೆಯಂತೆ ಹರಿದೋಯಿತೆ ನನ್ನ ಬದುಕು. ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ. ನಿಮಗೆ ಕಂಕಣ ಬಲ ಕೂಡಿ ಬಂದಿದೆ. ಹೌದು, ನಿನ್ನ ಮನಸ್ಸು ಕದ್ದ ಹುಡುಗಿ ಅವಳಾಗಿಯೇ ಬಂದು ನಿನ್ನನ್ನು ತಬ್ಬಿಕೊಂಡು ಕುಲೂಮ ನಾಲಿಯಲ್ಲಿ ಚಳಿ ಚಳಿ ತಾಳೆನು ಈ ಚಳಿಯ ಅಂತ ಡ್ಯೂಯೆಟ್ ಹಾಡುತ್ತಾಳೆ. ಈ ಮಾತು ನೂರಕ್ಕೆ ನೂರು ಸತ್ಯ. ಆ ಜಕ್ಕಮ್ಮ ನಾಳೆಗೂ ಸತ್ಯ. ಲವ್ ಆಗಿದೆ ಅಂತ ಅವಳೆ ಬಂದ ತಪ್ಕೊಂತಾಳ? ಹೌದು, ನಂದು ಲವ್ ಮ್ಯಾರೇಜ್ ಪಕ್ಕ. ಹಾಗಾದ್ರೆ ಅವಳು ನನ್ನ ಪ್ರೀತಿನ ಒಪ್ಕೊಂತಾಳ? ನೋ ಡೌಟ್. ಹಾಗಾದ್ರೆ ಅವಳು ನನಗೆ ಸಿಗ್ತಲ್ಲಲ್ವಾ? ಬಾ, ಅವಳನ್ನು ತೋರಿಸ್ತೀನಿ. ನೀನು ಅವಳ ಹತ್ರ ಮಾತಾಡಿ, ನಮ್ಮಿಬ್ಬರಿಗೂ ಮದುವೆ ಮಾಡಿಸು. ಬಾ ಬಾ, ಮಾತಾಡು ಬಾ. ಏಕೆ? ತಾಯಿ ಜಕ್ಕಮ್ಮ ಹೇಳ್ತಾಳೆ ಈ ವಾರ ನಿನ್ ಟೈಮ್ ಚೆನ್ನಾಗಿಲ್ಲ, ಮುಂದಿನ ವಾರ ಹೋಗೋಣ ಅಂತ. ಮುಂದಿನ ವಾರನ? ಅಷ್ಟೊತ್ತಿಗೆ ಮದ್ವೆ ಆಗಿ ಇನ್ನೊಬ್ಳು ಹೆಂಡತಿ ಆದ್ಮೇಲೆ ನಮ್ಮಿಬ್ಬರಿಗೂ ಮದ್ವೆ ಮಾಡಿಸ್ತೀಯಾ? ನಿನಗೆ ಸುಳ್ಳು ಹೇಳೋದಕ್ಕೆ ಬೇರೆ ಮ್ಯಾಟ್ರೆ ಸಿಗ್ಲಿಲ್ವಾ? ನನ್ನ ಲವ್ ಮ್ಯಾಟ್ರೆ ಬೇಕಾಯ್ತಾ? ಸರ್, ಏನ್ ಸಾರ್ ಮಾಡ್ಲಿ, ಹೊಟ್ಟೆ ಪಾಡು. ಹೊಟ್ಟೆ ಪಾಡು ಅಂತ ಉರಿಯೋ ಬೆಂಕಿಗೆ ತುಪ್ಪ ಸುರಿತ್ಯಾ? ಸರ್ ಬಿಟ್ಬಿಡಿ ಸರ್, ಬಿಟ್ಬಿಡಿ ಸರ್. ಇನ್ನೊಂದ್ಸಲ ಈ ಕಡೆ ಬಾ. ಹಾಲಕ್ಕಿ ಅಂತೆ ಹಾಲಕ್ಕಿ. ಈ ಹೃದಯ ಹೇಳಿದ್ರೆ ಒಪ್ಕೊಳ್ಳಿಲ್ಲ, ಇನ್ನಿ ಬುಡ್ಬುಡ್ ಕೇಳಿದ್ರೆ ಒಪ್ಕೊಂಡ್ಬಿಡ್ತಾಳ? ನಿನ್ ಬೀಳ್ಸೋದಕ್ಕೆ ಯಾಕೆ ಇಷ್ಟು ಕಷ್ಟಪಡ್ತೀಯಾ? ಒಂದ್ 5,000 ಓಡಿ ಅವರೇ ಬಂದು ನಿನ್ ಮೇಲೆ ಬೀಳ್ತಾರೆ. ಹೌದಾ? ಬ್ಯಾಗ್ ಸೈಜ್ ನೋಡಿದ್ರೆ ಒಂದು 5,000 ಇರೋ ಥರ ಕಾಣಿಸ್ತಿದೆ. ಈ ಬ್ಯಾಗನ್ನು ಹೊಡೆದ್ಬಿಟ್ಟು 5,000 ಎತ್ಕೊಂಡು ನಾನು ಆಸೆ ತೀರಿಸ್ಕೊಂಡ್ಬಿಡ್ಬೇಕು. ಬ್ರಹಾನ ಸಾಕ್ ಬಿಡ್ರ, ನಾನು ಬರ್ಗೇಟ್ರ ಬ್ರಾಕದನ್ನ ಸತ್ಕಿ ತಗೊಬಿಡ ನಡ್ರ. ಅದೇನು ಎಲ್ಲರೂ ಕೈಯಲ್ಲಿರೋ ಬ್ಯಾಗ್ ಕದ್ರೆ ನೀನ್ಯಾವ ಕಳನಯ್ಯ? ಒಳಗಿರೋ ಬ್ರಾಕ್ ಕದ್ದಿದ್ಯಾ? ಪರವಾಗಿಲ್ಲ ತಗೋ, ಇದು ನೀನೇ ಹಾಕೋ. ಹೋಗ್ ನನ್ ಮಗನೇ, ನೆಕ್ಸ್ಟ್ ಟೈಮ್ ನಿನ್ ಚಡ್ಡಿನೇ ಕದೀತೀನಿ. ಹ್ಯಾಪಿ ಬರ್ಡೇ ಆಂಟಿ. ಥ್ಯಾಂಕ್ ಯು. ನನ್ನ ಬರ್ಡೇ ಅಂತ ನಿನಗೆ ಯಾರು ಹೇಳಿದ್ದು? ಅಂಕಲ್. ಅಂಕಲ್? ಸೂರ್ಯ ಚಂದ್ರನಂತೆ ನಗ್ನಗ್ತ ಸುಖವಾಗಿರೋ
ಕಷ್ಟ ದುಃಖ ನೋವು ಎಲ್ಲ ನನಗಿರಲಿ, ಸುಖ ಒಂದೇ ನಿನಗಿರಲಿ, ನಿನ್ನ ಲೈಫ್ ಯಾವಾಗಲೂ ಮಗುವಿನಂತೆ ನಗ್ನಗ್ತಾ ಖುಷಿಯಾಗಿರಲಿ. ಹ್ಯಾಪಿ ಬರ್ಡೇ ಅಂಜಲಿ. ಈ ಬಲೂನಲ್ಲಿ ಗಾಳಿ ಹೇಗೋ, ನನ್ನ ಹೃದಯದಲ್ಲಿ ನೀನು ಹಾಗೆ. ಗಾಳಿ ಇಲ್ಲದ ಬಲೂನು, ನೀನಿಲ್ಲದೆ ನಾನು, ಎರಡೂ ಒಂದೇ. ಮೊದಲು ಹೃದಯ ಪ್ರೀತಿ ಹುಡುಗಿ ಸಿಗಲಿಲ್ಲ ಅಂದರೆ ಅವಳ ನೆನಪಲ್ಲೇ ಸಾಯ್ತೀನೇ ವಿನಃ ಆ ಜಾಗದಲ್ಲಿ ಇನ್ನೊಬ್ಳನ್ನ ತುಂಬಿಕೊಳ್ಳಲ್ಲ. ಹಾಗೇನಾದರೂ ತುಂಬಿಕೊಂಡ್ರೆ ನಾನು ನಿನ್ನ ಮಾಡಿದ್ದು ಲವ್ವೇ ಅಲ್ಲ. ಇಷ್ಟಪಟ್ಟು ವಸ್ತುನೇ ಮರೆಯೋಕ್ಕಾಗಲ್ಲ ಅಂದಮೇಲೆ ಪ್ರೀತಿ ದೇವತೆನ ಹೇಗೆ ಮರೀಲಿ? ಕಣ್ಮುಂದೆ ಬರದೆ ದೂರನೇ ಇರಿ ಅಂದ್ರಿ, ನಿಮ್ಮ ಕಣ್ಗಳಿಂದ ದೂರನೇ ಮೊರೆಯಾಗಿರ್ತೀನಿ. ಆದರೆ ನಿಮ್ಮನ್ನಂತೂ ಮರೆಯೋಕ್ಕಾಗಲ್ಲ ಅಂಜಲಿ. ನೋವಾದಾಗ ಬರೋ ಕಣ್ಣೀರಿಗಿಂತ ಫೀಲ್ ಆದಾಗ ಬರೋ ಕಣ್ಣೀರಲ್ಲಿ ನೋವು ತುಂಬ ಇರುತ್ತೆ. ನಮ್ಮ ಹುಡುಗಿ ನೆನಪು ಒಂದು ಹಣ್ಣಿ ಕಣ್ಣೀರು ಸಾಕು ನನ್ನ ಈ ಪ್ರೀತಿಗೆ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಅಂಜಲಿ. ವಾವ್, ತಾಜ್ ಮಹಲ್ ಸೂಪರ್ಬ್. ಏ ಅಂಜಲಿ, ಯಾರ ಪ್ರೆಸೆಂಟ್ ಮಾಡಿದ್ದು? ಯಾರೇ ಇವನು? ನನ್ನ ಹಿಂದೆನೆ ಯಾಕೆ ಬಿದ್ದಿದ್ದಾನೆ? ಪ್ರಪಂಚದಲ್ಲಿ ಇಷ್ಟು ಜನ ಹುಡುಗಿರಿದ್ರು ನನ್ನನ್ನೇ ಯಾಕೆ ಲವ್ ಮಾಡ್ತಿದ್ದಾನೆ? ಅದನ್ನೇ ಕಣೆ ಪ್ರೀತಿ ಅನ್ನೋದು. ನಿನಗೆ ಯಾಕೇನು ಅವನ ಪ್ರೀತಿ ಅರ್ಥ ಆಗ್ತಿಲ್ಲ? ನಮಗೆ ಪ್ರೀತಿ ತೋರಿಸೋ ಅಪ್ಪ ಅಮ್ಮ ಅಣ್ಣ ಭಾವ ಎಲ್ಲ ಒಂದಲ್ಲ ಒಂದು ರೀತಿ ನಮಗೆ ಬಂಧುಗಳೇ. ಆದರೆ ಯಾವುದೇ ಸಂಬಂಧ ಇಲ್ಲದೆ ನಮ್ಮನ್ನು ನೋಡಿದ ತಕ್ಷಣ ಲವ್ ಮಾಡಿ ನಮಗೆ ನಿಜವಾದ ಪ್ರೀತಿ ಕೊಡೋದು ಪ್ರೀತಿಸ್ದವನು ಮಾತ್ರ ಕಣೆ. ಒಡ ಹುಟ್ಟಿದ ಅಣ್ಣನೇ ತನಗೆ ಮದುವೆ ಆಗಿ ಮಕ್ಕಳಾದ್ಮೇಲೆ ತನಗೊಬ್ಬಳು ತಂಗಿ ಇದ್ಲು ಅನ್ನೋದನ್ನ ಮರ್ತು ಬಿಡ್ತಾನೆ. ಆದರೆ ಇವನು ಪ್ರೀತಿಸಿದ ಹುಡುಗಿ ಸಿಗ್ಲಿಲ್ಲ ಅಂದ್ರೂ ಅವನ್ ಸಾಯೋವರೆಗೂ ದಿನಕ್ಕೆ ಒಂದ್ಸಲನಾದ್ರೂ ಅವನ್ ಪ್ರೀತಿಸಿದ ಹುಡುಗಿನ ನೆನೆಸ್ಕೊಂಡೆ ನೆನೆಸ್ಕೋತಾನೆ. ನಮ್ಮ ಲಕ್ ಏನು ಹೇಳು, ಹುಡುಗರು ನಮ್ಮ ಹಿಂದೆ ಬರೋದು, ನಮ್ಮ ಬ್ಯಾಡ್ ಲಕ್ಕು ನಾವು ಅವ್ರನ್ನ ಅರ್ಥ ಮಾಡ್ಕೊಳ್ದೆ ಹೋಗೋದು. ನಿಜವಾಗ್ಲೂ ಪ್ರೀತಿ ಅನ್ನೋದೇ ಇಲ್ಲ ಅಂದಿದ್ರೆ ಇವತ್ತು ಈ ತಾಜ್ ಮಹಲ್ ಇರ್ತಾರಲಿಲ್ಲ ಕಣ. ನಾವು ದಿನ ಪೂಜೆ ಮಾಡೋ ದೇವ್ರ ಫೋಟೋ ರೋಡಲ್ಲಿ ಬಿದ್ದಿದ್ರೆ ಎತ್ಕೋತೀವೋ ಇಲ್ವೋ, ಆದರೆ ಈ ತಾಜ್ ಮಹಲ್ ಬಿದ್ದಿದ್ರೆ ಎತ್ಕೊಳ್ಳೇಬೇಕು ಅನ್ನೋ ಫೀಲ್ ಮನ್ಸಲ್ಲಿ ಬಂದೇ ಬರುತ್ತೆ. ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಇದು ನಮ್ದೇ ಅಂತ ಕರೆಯೋ ಒಂದೇ ಒಂದು ಮಹಲ್ ಅಂದ್ರೆ ಅದು ಈ ಪ್ರೀತಿಗೆ ಸಂಕೇತವಾಗಿರೋ ತಾಜ್ ಮಹಲ್ ಮಾತ್ರನೇ. ಪ್ರೀತಿಲಿ ಮೋಸ ಇದೆ ನಿಜ, ಆದರೆ ಪ್ರೀತಿನೇ ಮೋಸ ಅಲ್ಲ. ಪ್ರೀತಿ ತುಂಬಿರೋ ಈ ತಾಜ್ ಮಹಲ್ನ ಬಿಸಾಕ್ತೀಯೋ ಇಲ್ಲ ಅದ್ರಲ್ಲಿ ಸೇರ್ಕೋತೀಯೋ ಯೋಚನೆ ಮಾಡು. ಪ್ರೀತಿ ತುಂಬಿರೋ ಈ ತಾಜ್ ಮಹಲ್ನ ಬಿಸಾಕ್ತೀಯೋ ಇಲ್ಲ ಅದ್ರಲ್ಲಿ ಸೇರ್ಕೋತೀಯೋ ಯೋಚನೆ ಮಾಡು. ಹ್ಯಾಪಿ ಬರ್ಡೇ ಅಂಜಲಿ. ಥ್ಯಾಂಕ್ ಯು. ಹ್ಯಾಪಿ ಬರ್ಡೇ. ಥ್ಯಾಂಕ್ಸ್. ಹಾಯ್. ಹಾಯ್. ಹ್ಯಾಪಿ ಬರ್ಡೇ ಅಂಜಲಿ. ಥ್ಯಾಂಕ್ಸ್ ಅಂಜಲಿ, ಜಸ್ಟ್ ಎ ಸ್ಮಾಲ್ ಗಿಫ್ಟ್. ಹಾಯ್ ಆಂಟಿ, ನೋಡು ಪ್ರೀತಿಯ ತೊಟ್ಟಿಲು ತೂಗುವ ಮುನ್ನದೇ ಬಿಟ್ಟು ಹೋದೆ ಗೆಳತಿ, ಬಿಟ್ಟು ಹೋದೆ ಗೆಳತಿ. ನನ್ನೆದೆ ಊರಲ್ಲಿ ನೋವಿನ ಸಂತೆಗೆ ನೀನಾದೆಯ ಒಡತಿ, ನೀನಾದೆಯ ಒಡತಿ. ಅಂಜಲಿ ನಿಂತ್ಕೊಳೆ. ಅಂಜಲಿ ಏನೇ ಅಂಜಲಿ ಕರಿತಾ ಇದ್ರು ಹಾಗೆ ಹೋಗ್ತಾ ಇದ್ಯಾ? ಅದೇನು ಹುಡುಗರೋ ಏನೋ, ಲಬು ಲಬು ಅಂತ ಸಾಯ್ತವೆ. ಏನಾಗಿದ್ಯೋ ನಿನಗೆ? ಛೇ, ಎಲ್ಲ ಹುಡುಗಿಯಿಂದನೇ ಆಗಿದ್ದು. ಆ ಹುಡುಗಿ ಅವನ್ನ ಒಪ್ಕೊಂಡಿದ್ದಿದ್ರೆ ಅವನ್ ಸಾಯ್ತಾನೆ ಇರ್ಲಿಲ್ಲ. ಮೊದಲು ಹೃದಯ ಪ್ರೀತಿಸಿದ ಹುಡುಗಿ ಸಿಗ್ಲಿಲ್ಲ ಅಂದ್ರೆ ಅವಳ ನೆನಪಲ್ಲೇ ಸಾಯ್ತೀನಿ ವಿನಃ ಆ ಜಾಗದಲ್ಲಿ ಇನ್ನೊಬ್ಳನ್ನ ತುಂಬಿಕೊಳ್ಳಲ್ಲ. ಹಾಗೇನಾದ್ರೂ ತುಂಬಿಕೊಂಡ್ರೆ ನಾನು ನಿನ್ನ ಮಾಡಿದ್ದು ಲವ್ವೇ ಅಲ್ಲ. ಏನಾಯ್ತಾ ಅಂಜಲಿ? ಏನಾಯ್ತು ಅಂಜಲಿ? ನಿಂತ್ಕೊಳ್ಳೆ. ಅಂಜಲಿ, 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 ಅಂಜಲಿ.
ಏನಮ್ಮ ನೀನೇ ಹುಡುಗನ ಲವ್ ಮಾಡಿದ್ದು? ಯಾಕಮ್ಮ ಹಿಂಗ್ ಮಾಡ್ತೀರಾ? ಅನ್ಯಾಯದಾಗ ಒಬ್ಬರು ಪ್ರಾಣ ತೆಗೆದ್ಬಿಟ್ಟಲ್ಲಮ್ಮ. ಚಾಕ್ಲೇಟ್ ವರ್ಗೂ ಬಂದವನು ರೋಸ್ ವರ್ಗೂ ಬರಲ್ವಾ? ಪ್ರೀತಿಸಿದ ಪ್ರತಿಯೊಬ್ಬರಿಗೂ ಲವರ್ಸ್ ಡೇನೆ ಹುಟ್ಟುಹಬ್ಬ. ಅವನ್ ಪ್ರೀತಿನ ಹೇಳೋದಕ್ಕೆ ಅವತ್ ಬಂದೇ ಬರ್ತಾನೆ. ಬರ್ತಾನೆ ಅಂತೀಯ? ಹ್ಮ್ ಬರ್ತಾನೆ, ಬಾ. ಸರಿದಾನಿ
ಮಗ ಮಗ ಏನಾಯ್ತು? ಲೋ, ಐ ಆಮ್ ವೆರಿ ಹ್ಯಾಪಿ ಕಣೊ. ಏನಾಯ್ತು ಹೇಳು. ನಂಗೆ ಸಖತ್ ಖುಷಿ ಆಗ್ತಿದೆ, ಅವಳು ನನ್ನ ಪ್ರೀತಿನ ಒಪ್ಕೊಂಬಿಟ್ಲು. ನಮ್ಮನ್ನು ಒಂದು ಹುಡುಗಿ ಇಷ್ಟಪಡ್ತಾಳೆ ಅಂದರೆ ಅದ್ರಲ್ಲಿ ಸಿಗೋ ಖುಷಿನೇ ಬೇರೆ ಕಣೋ. ನೀನು ಹೇಳ್ದಾಗೆ ಖುಷಿಯಾದಾಗ ಖುಷಿ ಹಂಚ್ಕೊಳ್ಳೋಕ್ಕೆ, ದುಃಖ ಆದಾಗ ನಮ್ಮ ಕಣ್ಣಿನ ಒರೆಸಿ ಸಮಾಧಾನ ಮಾಡೋಕ್ಕೆ ನಮ್ಮದು ಅಂತ ಒಂದು ಹೃದಯ ಇರಬೇಕು. ಫಸ್ಟ್ ಲವ್ವೇ ಇಲ್ಲ ಅಂದು, ಆಮೇಲೆ ನೀನೇ ಇಲ್ಲ ಅಂತಿದ್ದಾಳೆ. ತುಂಬ ಖುಷಿ ಆಗ್ತಿದೆಯೋ? ಐ ಆಮ್ ಹ್ಯಾಪಿ ಸುಷ್ಮಾ, ಐ ಲವ್ ಯು. ಪ್ರೀತ್ಸೋ ಎಲ್ರಿಗೂ ಈ ಲವರ್ಸ್ ಡೇನೇ ಹುಟ್ಟುಹಬ್ಬ. ಎಷ್ಟೋ ಪ್ರೇಮಿಗಳಿಗೆ ಇವತ್ತೇ ಮರಣ ದಿನ ಕೂಡ. ಇವತ್ ನನ್ನ ಮುಡಿಗೆ ಈ ರೋಸ್ ಬೇಡ ಕಣೋ. ನೀನ್ ತಂದ್ಕೊಡ್ತೀಯಲ್ಲ ಪ್ರೀತಿ ತುಂಬಿದ ರೋಸ್, ಆ ರೋಸ್ ಬೇಕು. ಈ ರೋಸ್ ನಿನ್ನ ಮಹಲ್ಗೆ, ನಿನ್ನ ಪ್ರೀತಿ ತುಂಬಿದ ರೋಸ್ ನನಗೆ. ಬಿಟ್ಟು ಹೋದ್ರು ಎಪ್ಪತ್ತನೇ ನಾನು ಡವ್ ಹೊಡಿಯಕ್ ಹೋಗಿ ಬುಕ್ ಆದೆ. ಇವತ್ತು ಅಷ್ಟೇನಪ್ಪ, ಯಾರನ ಅವಳನ್ನ ಡವ್ ಹೊಡೆದು ಬಿಡ್ತಾರೆ ಅಂತ ಹಿಂದೆನೆ ಫಾಲೋ ಮಾಡ್ಕೊಂಡು ಹೋಯ್ತಾ ಇದೀನಿ. 69 ಜನ ಯಾವ್ಯಾವ ಆಂಗಲ್ ಡವ್ ಹೊಡೆದಿರ್ತಾರೋ ಇನ್ನೇನ್ ಡವ್ ಹೊಡಿತಾರ ಬಿಡಿ ಸರ್. ಅಂದ್ರೆ ಅಂದ್ರೆ ಅಷ್ಟೊಂದ್ ದೊಡ್ಡ ಲವ್ ಸ್ಟೋರಿಗಳು ಅಂದೆ ಸರ್. ಈ ಗಾಡಿ ಯಾರ್ದು? ಸಖತ್ ಆಗಿದೆ ಗಾಡಿನು ನನ್ನ ಹೆಂಡತಿ ಕೊಡಿಸಿದ್ದೆ. ಇದನ್ನು ಅವಳ ತರ ಸೆಕೆಂಡ್ ಹ್ಯಾಂಡ್ಲೆ. ಓಹೋ, ಎಷ್ಟೋ ಜನ ಓಡ್ಸಾದ್ಮೇಲೆ ನನ್ ಕೈ ಸಿಕ್ಕಿರೋದು. ಈ ಗಾಡಿನು ನನ್ನ ಹೆಂಡತಿ ತರ ಸ್ಟ್ರಾಂಗೆ. ಮಕ್ಕಳೆಷ್ಟು ಸರ್? 7 ಜನ ಮಕ್ಕಳು. 7 ಜನ? ಅದೆಂಗ್ ಸರ್, ನೀವ್ ನೋಡಿದ್ರೆ ಹಿಂಗಿದ್ದೀರಾ? ಮರ ಎಷ್ಟೇ ದೊಡ್ಡದಾದ್ರು ಬೇರೆ ಸಣ್ಣನೇ ಅಲ್ವೇನಪ್ಪ. ಹೌದೌದು, ದಪ್ಪಗಿರೋರೆಲ್ಲ ಸ್ಟ್ರಾಂಗು, ಸಣ್ಣಗಿರೋರೆಲ್ಲ ವೀಕ್ ಅಲ್ಲ. ಒಂದೊಂದ್ ಸರಿ ಜಿಂಬಾಡಿರೋರಿಗೆ ಮಕ್ಕಳಾಗಲ್ಲ, ತಿರ್ಗಣಿಗೆ ಮಕ್ಕಳಾಗ್ಬಿಡ್ತವೆ. 7 ಮಕ್ಳ ಅಂದ್ರೆ ಏನ್ ತಮಾಷೆನಾ? ಪಾಪ, ಹಗಲು ರಾತ್ರಿ ಎಷ್ಟ್ ಕಷ್ಟ ಬಿದ್ದಿದ್ರು. ನೀವ್ ಗ್ರೇಟ್ ಸರ್, ಗ್ರೇಟ್ ಬಿಡಿ. ಅಯ್ಯೋ, ಅದೇನ್ ಗ್ರೇಟ್ ಸರ್? ಸರ್ ಸರ್, ನಿಲ್ಸಿ ನಿಲ್ಸಿ, ನಮ್ ಕಾಲೇಜ್ ಬಂತು. ಇದೇ ನಮ್ ಕಾಲೇಜು? ಇದೇನಾ ನಿಮ್ ಕಾಲೇಜು? ಹೌದ್ ಸರ್. ಥ್ಯಾಂಕ್ ಯು ಸರ್, ಬೈ. ಹಾಯ್ ಅಂಜಲಿ. ಹಾಯ್. ನೀನೇನು ಫೀಲ್ ಆಗ್ಬೇಡ, ಇವತ್ತೊಂದು ಖಂಡಿತ ಬಂದೇ ಬರ್ತಾನೆ. ಆಲ್ ದಿ ಬೆಸ್ಟ್. ಥ್ಯಾಂಕ್ಸ್. ಬಾಯ್. ಬಾಯ್. ಹಾಯ್. ಲವ್ ಅಂತೆ ಲವ್. ಏಯ್, ನಿಂಗೆ ಬೇರೆ ಯಾವ ಹುಡುಗಿನೂ ಸಿಗ್ಲಿಲ್ವಾ ಲವ್ ಮಾಡಕ್ಕೆ? ಏಯ್, ನಾನ್ ಯಾರು ಅಂತ ಗೊತ್ತೇನೋ ನಿನ್ಗೆ? ಒಂದೇ ಒಂದಿನ ನನ್ನ ಮೇಂಟೈನ್ ಮಾಡೋ ಕೆಪಾಸಿಟಿ ಇದೆಯಾ ನಿನ್ಗೆ? ನೀನ್ ಲೈಫ್ ಲಾಂಗ್ ದುಡಿದ್ರು ನನ್ಗೊಂದ್ ಜೊತೆ ಸ್ಲಿಪ್ಪರ್ ಕೊಡ್ಸಕ್ಕಾಗಲ್ಲ. ಲವ್ ಮಾಡ್ತಾನಂತೆ ಲವ್. ಬೆಗ್ಗರ್ ತರ ರೋಸ್ ಇಟ್ಕೊಂಡ್ ಬಂದ್ಬಿಟ್ಟ ಲವ್ ಮಾಡಕ್ಕೆ. ಗೆಟ್ ಲಾಸ್ಟ್. ಹೇಳ್ಬೇಕಾ? ಏನಿಲ್ಲ, ಸುಮ್ಮನೆ ಕರೆದೆ. ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂಜಲಿ. ಥ್ಯಾಂಕ್ಸ್. ಓಕೆ, ಐ ಆಮ್ ವೇಟಿಂಗ್ ಫಾರ್ ಸಮ್ವನ್. ಐಲ್ ಸೀ ಯು ಲೇಟರ್. ಒಂದ್ ಮಾತು ಕೇಳ್ತೀನಿ, ಬೇಜಾರು ಮಾಡ್ಕೊಂಬಿಡಿ. ಬಡವ್ರು ಯಾರು ಪ್ರೀತಿಸ್ಬಾರ್ದ? ಬಡವ್ರಿಗೆ ಏನ್ ಹಾಟ್ ಇರಲ್ವಾ? ಲೋ ಕ್ಲಾಸ್ ಲೋ ಕ್ಲಾಸ್ ಅಂತಿರಲ್ಲ, ನೀವೇನ್ ಆಕಾಶದಿಂದ ಉದ್ರಿದ್ರ? ದುಡ್ಡಿದ್ದವನು ನೋಟಲ್ ಲವ್ ಮಾಡ್ತಾನೆ, ಬಡವ ಹಾರ್ಟಲ್ ಲವ್ ಮಾಡ್ತಾನೆ. ನೀವೆಷ್ಟೇ ಶ್ರೀಮಂತರಾದ್ರೂ ನಿಮ್ ತಾಯಿ ನಿಮ್ಮನ್ನ ಹೇರ್ಬೇಕಾದ್ರೆ ಆ ನೋವು ಪಟ್ಟಿರ್ಲೇಬೇಕು. ನೀವು ತಾಯಿ ಆದಾಗ ಆ ನೋವು ಆಗ್ಲೇಬೇಕು. ನೀವ್ ಪ್ರೀತಿಗಾಗಿ ಪ್ರಾಣ ಕೊಡೋ ನಂಬಲ್ಲ,
ಲಾಲಿಪಾಪ್ ಕೊಡ್ಸಿ ಪಪ್ಪಿ ಜೊತೆ ಪಾಪು ಕೊಟ್ಟು ಹೋಗೋಣ ಈಸಿಯಾಗಿ ನಂಬ್ತಿರಲ್ಲ. ನೀನೊಬ್ಳೆ ಈಗ ಇಲ್ಲ ನೀವೆಲ್ಲ ಈಗೇನ. ಪ್ರೀತಿ ಆದಾಗಿಂದ ಆ ಪ್ರೀತಿನ ಮನಸ್ಸಲ್ಲೇ ತುಂಬಿಕೊಂಡು ಈ ಪವಿತ್ರವಾದ ದಿನಕ್ಕಾಗಿ ಕಾದು ಮನಸ್ಸಲ್ಲಿರೋ ಪ್ರೀತಿನ ಹೇಳೋದಕ್ಕೆ ಕನ್ನಡಿ ಮುಂದೆ ನಿಂತು ಹೀಗೆ ಹೇಳಿದ್ರೆ ಒಪ್ಕೊಂತಳ ಹಾಗೆ ಹೇಳಿದ್ರೆ ಒಪ್ಕೊಂತಳ ಅಂತ ನೂರಾರು ಸತಿ ಪ್ರಾಕ್ಟೀಸ್ ಮಾಡಿ ಪ್ರೀತಿನ ಹೇಳೋದಕ್ಕೆ ಬಂದರೆ ಅನ್ನ ಕೇಳೋ ಭಿಕ್ಷಿಕಂತರ ನೋಡ್ತಿರಲ್ಲ ಮೇಡಮ್. ಪ್ರೀತಿ ಹೇಳೋ ಮನಸ್ಸಿನ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿ. ನಿಮ್ಮನ್ನು ಪ್ರೀತಿ ಅಂತ ಕೇಳ್ತಿಲ್ಲ, ನಮ್ಮ ಮನಸ್ಸಲ್ಲಿರೋ ಪ್ರೀತಿನ ಹೇಳೋದಕ್ಕಾದರೂ ಒಂದೇ ಒಂದು ಅವಕಾಶ ಕೊಡಿ. ಪ್ರೀತಿನ ಹೇಳಿದ ಖುಷಿಲಾದರೂ ಬದುಕೋತೀವಿ. ಒಂದು ಮಾತು ಹೇಳ್ತೀನಿ ನೆನ್ಪಿಟ್ಕೊಳ್ಳಿ, ಆಸ್ತಿ ಅಂತಸ್ತು ಅಂದ ಚಂದದ ಮೇಲೆ ಮಾಡೋದು ದಂಧೆ, ಲವ್ ಅಲ್ಲ. ನಿಮಗಿಂತ ಮೈ ಮಾರ್ಕೊಳೋರೇ ಬೆಸ್ಟು, ಅವ್ರವ್ರಂದು ತಕ್ಕಂತೆ ರೇಟ್ ಕೇಳ್ತಾರೆ. ಸಾರಿ ಬ್ರದರ್, ನನ್ನ ಪ್ರೀತಿನ ಹೇಳೋ ಖುಷಿಯಲ್ಲಿ ನಗ್ನಗ್ ತರಳುತ್ತಿದ್ದೀನ ಅಳುವಾಗ ಮಾಡಿದೆ. ನಿನ್ನ ನಮ್ಮ ಹುಡುಗಿ ಮುಡಿಗೆ ಸೇರ್ಸೋಕ್ಕಾಗಲಿಲ್ಲ. ಶಮಿಸ್ಬಿಡು ಬ್ರದರ್. ಯಾಕೋ ನನ್ನ ಲೈಫಲ್ಲಿ ಬಂದೆ, ಬಂದವನು ಯಾಕೆ ದೂರನೇ ನಿಂತೆ? ನನ್ನ ಕಣ್ಣಲ್ಲಿರೋ ಪ್ರೀತಿನ ಕನ್ನಡಿ ಅಂತ ನಿನ್ನ ಕಣ್ಣಲ್ಲಿ ಕಾಣಬೇಕು ಅಂತ ಕಾಯ್ತಾ ಇರೋ ಈ ಮನಸ್ಸಿನ ಕೂಗು ನಿನ್ನ ಕೇಳಿಸ್ಲೇ ಇಲ್ವೇನೋ. ಇವತ್ತು ನಿನ್ನ ನೋಡಿದೆ, ಕಣ್ಣಿದ್ದು ನಾನು ಕೊರಡಿ ಆಗೋದೆ. ತುಂಬ ಅಳ್ಬೇಕನ್ನಿಸ್ತಿದೆಯೋ, ನಾನು ಹತ್ರೆ ನಿಂಗೆ ತುಂಬ ನೋವಾಗುತ್ತೆ ಅಂತ ನನ್ನ ಮನಸ್ಸು ಹೇಳ್ತಿದೆ. ನಿನಗೋಸ್ಕರ ನಗಣಾದ್ರೆ ನನ್ನ ಮನಸ್ಸು ಅಳ್ತಿದ್ಯೋ. ನೀನು ಯಾರೇ ಆಗಿರು ಹೇಗೆ ಇರು, ಪ್ಲೀಸ್ ಒಂದೇ ಒಂದು ಸಾರಿ ನನ್ನ ಕಣ್ಮುಂದೆ ಬಾರೋ. ನೀನು ದೂರನೇ ಇರು, ಆದರೆ ದೂರಕ್ಕೆ ದೂರ ಆಗಬೇಡ ಕಣು, ಪ್ಲೀಸ್. ಕಾಳ ಕಣ ಅಂತ ಪಾರ್ಕಿಗೆ ಬಂದೆ, ಒಂದು ಅಕ್ಕಿನೂ ಇಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ಅಯ್ಯ, ಹೊಸ ನಂಬರು, ಯಾವುದೋ ಹುಡುಗಿನೇ ಇರಬೇಕು. ಹಲೋ ಸರ್, ನಾನು ಸರ್ ಬಿಸ್ನೆಸ್ ಪಾಶಾ. ಅವತ್ತು ಹುಡುಗಿನ ಕಳ್ಸ್ಕೊಟ್ಟಿದ್ರಲ್ಲ, ಹುಡುಗಿನ ಬೇಗ ಕಳ್ಸ್ಕೊಬಿಡಿ ಸರ್, 25,000 ಕೊಡ್ತೀನಿ. ಆ ಗಿರಾಕಿ ಚಿಕ್ಕ ಹುಡುಗ ಏನು ಮಾಡಲ್ಲ, ಬೇಗ ಕಳ್ಸ್ಕೊಬಿಡಿ. ಹಲೋ ಯೋ, ಯಾರ ಹತ್ರ ಮಾತಾಡ್ತಾ ಇದೀಯಾ? ನಾನೇ ಹುಡುಗಿ ಇಲ್ಲದೆ ಸಾಯ್ತಾ ಇದ್ದೀನಿ, ಇವನಿಗೆ ಬೇರೆ ಹುಡುಗಿ ಕಳಿಸ್ಬೇಕಂತ. ಇಡು ಫೋನ್. 25,000 25,000 ನಾನು ನೋಡಕ್ ಸಖತ್ತಾಗಿದ್ದೀನಿ, ಎಲ್ಲರೂ ಹಂಗಂತಾರೆ ಚಿಕ್ಕ ಹುಡುಗ ಅಂತ ಬೇರೆ ಅಂತಾನೆ. ಒಂದ್ಸಲ ಟ್ರೈ ಮಾಡ್ಬಿಡೋಣ. ಹಲೋ ಹಲೋ, ಸಾರಿ ಸರ್, ನಾನು ಯಾರೋ ಬೇರೆಯವರು ಅನ್ಕೊಂಡೆ. ಓಕೆ ಸರ್, ಹೆಂಗಾದ್ರೂ ಸೆಟ್ ಮಾಡಿ ನಿಮಗೆ ಕಳ್ಸ್ಕೊಡ್ತೀನಿ. ಓಕೆ ಸರ್. ಯಾವುದೋ ಮಗ, ಹೊಸ ಆಂಟಿ ನಮ್ಮ ಏರಿಯಾಗೆ ಬಾಟ್ ಆಗಿದ್ದಾಳೆ ಗುರು. ಮೇಲುಕೋಟೆ ಹುಡುಗಿ ಒಬ್ಳು ಪಡವಾರಳ್ಳಿ ಜಾತ್ರೆ ನಾಗ ಇಣಕಿ ಇಣಕಿ ನೋಡುತ್ತಾಳೆ ಏನ್ ಸಿಂಗಾರ. ಮಂಡಿ ಗಂಟ ಲಂಗ ಎತ್ಕಂಡ್ ಕಳ್ಕು ಬಳಕು ಸೊಂಟ ಬಿಟ್ಕಂಡ್ ಕುಲ್ಕಿ ಕುಲ್ಕಿ ನಾಡಿತ್ತಾಳೆ ಏನ್ ವಯ್ಯಾರ. ಬರ್ತಾಳೆ ನೌಕರಿ ಹೋಗ್ರ ನೋಡು, ನನ್ನ ತಮ್ಮ ಇಲ್ಲೇ ಇದ್ದಾನೆ. ನೋಡು ಪೈಲ್ವಾನ್ ಇದ್ದಂಗ ಅವನೇ, ಕೇಳ. ಮೈ ಕಟ್ಟೆ ಹಿಂಗಿರ್ಬೇಕಾದ್ರೆ ಫೇಸ್ ಕಟ್ಟಿ ಹಿಂಗಿರ್ಬೇಡ, ತೋರಿಸ್ತೀಯಾ? ಹೋಗಿಪ್ಪ, ಇಲ್ಬೇಡ, ಸೈಡಿಗೆ ಬರ್ತೀಯಾ, ತೋರಿಸ್ತೀನಿ. ಚುಂಟಿ, ನಾ ಕೇಳಿದ ಮುಖಾನ ಶಿಶು ಇಲ್ಲಪ್ಪ, ಇಲ್ಲೆಲ್ಲ ನಮ್ಮವ್ರು ಓಡಾಡ್ತಿರ್ತಾರೆ. ಯಾವತ್ತೂ ಹುಡ್ಗಿರ್ನ ಮುಟ್ಟೆ ಇಲ್ವಾ? ಜನರೇಟರ್ ಅಲ್ಲಾಡ್ತಾ ಇದೆಯಲ್ಲ ನಿನ್ ಬಾಡಿ, ಅದಕ್ಕೆ ಕೇಳ್ದೆ. ನೋಡು ನಾನ್ ತುಂಬಾ ಸಾಫ್ಟ್, ಬೇಗ ಬೇಗ ನಿನ್ ಕೆಲ್ಸ ಮುಗಿಸ್ಕೊಂಡ್ ಕಳಿಸ್ಬಿಡು. ಸುಷ್ಮಾ ಪ್ಲೀಸ್, ಸುಷ್ಮಾ ಬಿಟ್ಟು ಹೋಗ್ಬೇಡ. ಸುಷ್ಮಾ
ನೀನ್ ಇಲ್ದಲೆ ನನಗ್ ಬದುಕಕ್ ಆಗಲ್ಲ ಕಣೋ. ಮೊನ್ನೆ ತಾನೇ ಲವ್ ಯು ಒಂದು, ಈಗಾಗ್ಲೇ ಬಿಟ್ಟು ಹೋಗ್ತಿದ್ಯಲ್ಲ ಸುಷ್ಮಾ. ಪ್ಲೀಸ್ ಸುಷ್ಮಾ, ಪ್ಲೀಸ್ ಅರ್ಥ ಮಾಡ್ಕೋ, ನಂಗೆ ಈಗಾಗಲೇ ಬೇರೆ ಹುಡುಗನ ಜೊತೆ ಎಂಗೇಜ್ಮೆಂಟ್ ಆಗಿದೆ. ಸುಷ್ಮಾ, ನೀನು ಸುಳ್ಳು ಹೇಳ್ತಾ ಇದೀಯಾ. ನಿನ್ನೆ ಕಾಫಿ ಡೇನಲ್ಲಿ ನಾನು ಇನ್ನೊಬ್ಬನ ಜೊತೆ ನಿನ್ನನ್ನು ನೋಡಿದೆ. ಏನು ಫಾಲೋ ಮಾಡ್ತಾ ಇದೀಯಾ? ಇಲ್ಲ ಸುಷ್ಮಾ, ಪ್ಲೀಸ್ ಸುಷ್ಮಾ, ಸುಷ್ಮಾ ಇಲ್ಲ ಸುಷ್ಮಾ, ಗೆಟ್ ಲಾಸ್ಟ್ ಸುಷ್ಮಾ. ಸುಷ್ಮಾ ಏನಂತ, ನಿನಗೂ ಕುರ್ಕುರೇನಾ? ಮೊನ್ನೆ ತಾನೇ ಲವ್ ಯು ಅನ್ನೋ ಮಗ, ಈಗಾಗಲೇ ಬಿಟ್ಟು ಹೋಗ್ತಿದ್ದಾಳೋ? ಬಿಟ್ಟಾಕೊ ಮಗ, ಈ ಹುಡುಗಿರೇ ಎಷ್ಟು ಕಣ್ಣಲ್ಲೇ ಏಮಾರಿಸ್ತಾರೆ, ಕಚ್ಚಬೇಕಾದ್ರೆ ನಾಗರಾವು ಬುಸ್ಕೊಡುತ್ತೆ. ಆದರೆ ಈ ಹುಡುಗಿರು ಸೌಂಡೇ ಇಲ್ಲದೆ ಚುಚ್ತಾರೆ. ಕೂಲಿ ಮಾಡೋನು ಅವನ ರೇಂಜ್ ನೋಡ್ಕೊಂಡು ಕಾಳಾಕ್ಬೇಕು, ಅವನು ಹೋಗಿ ಐಫೋನಿಗೆ ಕಾಳಾಕಿದ್ರೆ ಬೀಳ್ತಾಳ. ಅವಳಿಗಾಗಿ ಉಸಿರೇ ಬಿಡ್ತೀನಿ ಅಂದ್ರು ಅವಳ ಕಡೆ ತಿರುಗು ನೋಡಲ್ಲ. ಅದೇ ಒಬ್ಬ ಅವಳಿಗ ಫಾರ್ಚುನರ್ ಕಾರಲ್ಲಿ ಎಂಟ್ರಿ ಕೊಟ್ಟು ಕೂಲಿಂಗ್ ಗ್ಲಾಸ್ ತೆಗೆದೇನೆ ಕಣ್ಣು ನೋಡಿದ್ರು ಸೆಕೆಂಡ್ಗಳಲ್ಲಿ ಹುಡುಗಿರ ಹಾರ್ಟ್ ಟು ಹಾರ್ನ್ ಆಗಿ ಲವ್ ಸಿಗ್ನಲ್ ಬೀಳುತ್ತೆ. ಕರಿಯ ಫಿಲಂ ದರ್ಶನ್ ಅಂತಾರ, ಕಣ್ಣಲ್ಲಿ ಸಿನ್ಸಿಯರ್ ಆಗಿ ಲವ್ ಮಾಡಿದ್ರೆ ಇಂಥ ಹುಡುಗಿಯ ಜೊತೆಗಿರಲ್ಲ. ನೈಸಾಗಿ ಡವ್ ಮಾಡಿಕೊಂಡು ಚಿನ್ನು ಪುಟ್ಟ ಅಂತ ನೀನು ಈ ಗಿಫ್ಟ್ ಕೊಡೋ ಬದಲು ಅವಳು ಲವ್ ಯು ಅಂದಾಗಲೇ ಮಂಡಿ ಕಾಲು ಊರಿ ಬೆವರು ಸುರಿಸಿ ಬೇರೆನೇ ಗಿಫ್ಟ್ ಕೊಟ್ಟಿದ್ರೆ ಅವಳು ಇದು ಬಿಟ್ಟು ಹೋಗ್ತಿರ್ಲಿಲ್ಲ. ನಮಗೆ ಲೈಟಾಗಿ ಲವ್ ಆಗಿದ್ದ ಕೂಡಲೇ ಇವಳೇ ನಮ್ಮ ಹುಡುಗಿ ಅಂತ ಇಡೀ ಖಾನ್ದಾನ್ಗೆ ಟಾಮ್ ಟಾಮ್ ಹೊಡೆದು ರೋಡ್ ರೋಡ್ಗೂ ಪಾಂಪ್ಲೆಟ್ ಅನಿಸ್ತೀವಿ. ಆದರೆ ಹುಡುಗಿರು 3 ವರ್ಷ ಲವ್ ಮಾಡಿದ್ರು ಅವಳನ್ನು ಬಿಟ್ಟು ಪಕ್ಕದವ್ರಿಗೂ ಗೊತ್ತಿರಲ್ಲ ಅವಳು ಯಾರು ಲವ್ ಮಾಡ್ತಾಳಂತ. ಪ್ರೀತಿಗಾಗಿ ತಾಜ್ ಮಹಲ್ ಕಟ್ಟಿರೋ ನಾವೇ ಗ್ರೇಟು, ಈ ಹುಡುಗಿರೆಲ್ಲ ವೇಸ್ಟ್. ಹೌದು, ಈ ಪ್ರಪಂಚದಲ್ಲಿ ತಾಜ್ ಮಹಲ್ ಕಟ್ಟಿದ್ ನಿಮ್ ಹುಡುಗರೇ ಗ್ರೇಟು, ನಿಮ್ ಲವ್ ಸ್ಟೋರಿನೇ ಗ್ರೇಟು, ನಾವೆಲ್ಲ ವೇಸ್ಟು. ನಮ್ಗೆ ಯಾರಿಗೂ ಮನ್ಸೇ ಇಲ್ಲ ಅಲ್ವಾ? ನಿಮ್ಗೆ ನಿಮ್ ಪ್ರೀತಿಗೆ ಜನ್ಮ ಕೊಡೋಕೆ ಹೆಣ್ಬೇಕು, ಆದ್ರೆ ಪ್ರೀತಿದ ಹುಡುಗಿ ದೂರ ಆದ ಕೂಡ್ಲೆ ಅವ್ಳು ವೇಸ್ಟು ಅಲ್ವಾ? ನೀವೇನೋ ಪ್ರೀತಿ ಮರೆಯಕ್ಕೆ ಚಟ ಕಲಿತೀರಾ. ನಾವ ಪ್ರೀತಿನ ಮರಿದೆ ಹೃದಯದಲ್ಲೇ ಬಚ್ಚಿಟ್ಕೊಂಡು ನಾವು ಜನ್ಮ ಕೊಡೋ ಮಗುಗೂ ಪ್ರೀತಿಸ್ತವ್ನ ಹೆಸರೇ ಇಡ್ತೀವಿ ಗೊತ್ತಾ? ನೀವ್ ಹೆಂಡತಿ ಹತ್ರನೂ ನಾನೊಬ್ಳನ್ ಪ್ರೀತಿಸ್ತಿದ್ದೆ ಅಂತ ಜಂಬದಿಂದ ಹೇಳ್ಕೊತೀರಾ, ಆದ್ರೆ ಅವಳು ಅದಕ್ಕೆ ಸ್ಮೈಲ್ ಮಾಡ್ತಾಳೆ. ಅದಕ್ಕರ್ಥ ನಾನು ಒಬ್ಬನ್ ಲವ್ ಮಾಡಿದ್ದೆ ಅಂತ. ನೀವ್ ಹೇಳ್ದಾಗೆ ಅವಳು ಲವ್ ಬಗ್ಗೆ ಹೇಳಿದ್ರೆ ನೀವು ಒಂದು ನಿಮಿಷನೂ ಅವಳ ಜೊತೆ ಬಾಳಲ್ಲ. ಮೈ ಮೇಲೆ ಒಂದು ಚೂರ್ ಬಟ್ಟೆ ಹರಿದಿದ್ರು ಹೆತ್ತ ಅಪ್ಪ ಅಮ್ಮನ ಮುಂದೆನೆ ಓಡಾಡಕ್ ಹಂಚ್ಕೋತೀವಿ, ಆದ್ರೆ ಪ್ರೀತಿಸ್ದವನು ಬೆತ್ತಲೆ ಮಾಡಿ ಗಿಡಗನ್ ತರ ಬೇಟೆ ಆಡ್ತಿದ್ದಾಗ ಎಷ್ಟೇ ನೋವಾದ್ರೂ ನಗ್ನಗ್ತ ಸಹಿಸ್ಕೋತೀವಿ. ಯಾಕೆಂದ್ರೆ ಜೀವನ ಪೂರ್ತಿ ಜೊತೆಯಾಗಿರ್ತಾನೇನೋ ನಂಬಿಕೆಗೆ. ಆದ್ರೆ ಅವ್ನ ನಂಬಿಕೆಗ್ ಮಸಿ ಬಳದು ಊಟ ಮಾಡಿದ ಎಲೆನ ತಿಪ್ಪೆಗೆಸ್ತಾಗೆಸ್ತ ಹೊರಟೋಗ್ತಾನೆ. ಹರತ್ ಬಟ್ಟೆಗೆ ತ್ಯಾಪೆ ಹಾಕೊಳ್ಳೋಕ್ಕೂ ಆಗ್ದೆ, ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೂ ಆಗ್ದೆ, ಮನ್ಸಲ್ಲಿ ಅದೇ ಭಯ ತುಂಬಿಕೊಂಡು ಕಟ್ಕೊಳ್ಳೋನ್ ಜೊತೆ ಒಂದು ದಿನ ಕಳೆದು ನಮ್ ತಪ್ಪನ್ನ ಮುಚ್ಚಾಕೊಳ್ಳೋವರೆಗೂ ನಮ್ ಮನಸ್ಸನ್ನ ಎಷ್ಟು ಸುಟ್ಕೋತೀವಿ ಅಂತ ಗೊತ್ತಾ? ಪ್ರೀತಿಸ್ತವನ್ನ ನಂಬಿ ಜೀವನ ಕೊಡೋನ್ಗೆ ಮೋಸ ಮಾಡ್ತೀವಿ. ಪ್ರೀತಿಲ್ ಮೋಸ ಹೋಗಿ ಪ್ರೀತಿ ತಪ್ಪಿಗೆ ಇವತ್ತು ಮೆಜೆಸ್ಟಿಕ್ ಮಾರ್ಕೆಟ್ನಲ್ಲಿ ಜೀವನಕ್ಕಾಗಿ ಮೈ ಮಾರ್ಕೋತಿದ್ದಾರೆ ನೋಡಿ. ಅವರು ನಿಮ್ಮಂತ ಪ್ರೇಮಿಗಳು ಲವ್ ಕೊಟ್ಟಿರೋ ನಿಜವಾದ ಗಿಫ್ಟ್. ಪ್ರೀತ್ಸವ್ರಿಗೆ ಒಳ್ಳೆ ಮನ್ಸಿರುತ್ತಂತೆ, ಆದ್ರೆ ಒಂದು ಹುಡುಗಿ ಮನ್ಸ್ ಅರ್ಥ ಮಾಡ್ಕೊಳಕ್ ಆಗದೇ ಇದ್ಮೇಲೆ ಆ ಮನಸ್ಸು ಸತ್ತ ಶವದಂತೆ. ಹೆಣ್ಣು ಒಂದ್ಸಾರಿ ಮನಸ್ಸು ಕೊಟ್ರೆ ಮಣ್ಣಾದ್ರೂ ಮರೆಯಲ್ಲ. ಲವ್ ಅಲ್ಲಿ ನೀವು ನಾವು ಗ್ರೇಟ್ ಅಲ್ಲ, ಲವ್ ಎ ಗ್ರೇಟು. ಎಷ್ಟು ದಿವಸದಿಂದ ನಡೀತಾ ಇದೆ? ಹುಡುಗಿ ತರ ವೇಷ ಹಾಕೊಂಡು ಮೋಸ ಮಾಡ್ತಾ ಇದ್ಯಾ? ಓಹೋ, ಶರ್ಟ್ ಮೇಲೂ ಹುಡುಗಿ ಫೋಟೋನಾ? ಇಲ್ಲ ಮೇಡಮ್, ನಾನು ಆ ತರದವನ್ನೆಲ್ಲ ಪಿಕ್ಚರ್ ಅಲ್ಲಿ ಆಕ್ಟ್ ಮಾಡಿಸ್ತೀನಿ ಅಂತ ಕರ್ಕ ಬಂದ್ಬಿಟ್ಟು ಪೇಮೆಂಟ್ ಕೊಡದೆ ಮೋಸ ಮಾಡ್ಬಿಟ್ರು ಮೇಡಮ್. ಓ, ಫಿಲಂ ಅಲ್ಲಿ ಆಕ್ಟ್ ಬೇರೆ ಮಾಡ್ತೀಯೋ? ಏನ್ ಆಕ್ಟಿಂಗ್ ಮಾಡ್ತೀಯಾ? ಏನ್ ಬೇಕಾದ್ರೂ ಆಕ್ಟಿಂಗ್ ಮಾಡ್ತೀನಿ, ಯಾರ ತರ ಬೇಕಾದ್ರೂ ಮಾಡ್ತೀನಿ. ಬೇಕಾದ್ರೆ ನೋಡಿ ಅದನ್ನೆಲ್ಲ ಮಾಡಕ್ ಅವ್ರು ಇದಾರೆ, ನೀನ್ ಹೋಗಿ ಮಾತಾಡ್ದಾಗ ಆಕ್ಟ್ ಮಾಡ್ತಾ ಹಾಲು ಬಂದ್ ತಗೊಂಬ. ತಂದ್ರೆ ಬಿಟ್ಬಿಡ್ತೀರಾ ಮೇಡಮ್? ಹಾ, ಬಿಟ್ಬಿಡ್ತೀನಿ. ಮಾತಾಡ್ದೆ ಮಕ್ಕಳೇ ಮಾಡ್ಬೋದಂತೆ, ನಾಲು ಬಂದ್ ತರಕ್ಕಾಗಲ್ವ? ಏನ್ ಬೇಕು? ಕೇಳೋದು ಏನು? ಏನು ಇಷ್ಟ ದೊಡ್ಡ ಕಥೆ ಆಗಿದ್ಯಾ? ಹಾಲು ಕೊಡಿಸ್ಬೇಕಾ? ಆ ಆ ಆ
ಮಾಡ್ದವ್ರನ್ನ ಅಷ್ಟು ಈಸಿಯಾಗಿ ಮರೆಯಕ್ಕಾಗಲ್ಲ. ನಿನ್ ಮನ್ಸು ಒಂದ್ಸತಿ ಬೇಡ ಅಂದ್ರೆ ನಿನ್ ಹೃದಯ 100 ಸತಿ ಬೇಕು ಅನ್ಸುತ್ತೆ. ಮರೆಯಕ್ ಟ್ರೈ ಮಾಡು, ಮೆಂಟ್ಲಾಗೋತ್ಯ. 7 ಕೋಟಿ ಜನ ಟ್ರೈ ಮಾಡಿದ್ರು ಮರೆಯಕ್ಕೆ ಆಗಿಲ್ಲ, ನೀನ್ ಹೆಂಗ್ ಮರಿತೀಯ? ನೀನ್ ಹಿಡಿದವ್ರ ಸಂಸಾರಗಳನ್ನೇ ಮಾಡ್ತವ್ರೆ, ಇನ್ನ ಮುಡುಗಿನ ಮರೆಯಕ್ಕಲ್ವಾ? ಸಿದಾ ಮನಸ್ಸಿಗೆ ನಿನ್ನ ನೆನಪೆ ಭೋಜನವು, ಹರಿದ ಹೃದಯಕ್ಕೆ ತ್ಯಾಪೆ ಹಾಕೋರ್ಯಾರು? ಟೈಟ್ ಆದಾಗ್ಲೂ ಈ ತರ ಪ್ಯಾಥೋ ಸಾಂಗ್ಗಳು ಬೇಕಾ? ಪುಟ್ ಸಮ್ ಡ್ಯಾನ್ಸ್ ಬಿಡ್ಸ್ಯಾ. ಬಾಟ್ಲಿಗೂ ಏನೋ ನಂಟು, ಭೂಮಿ ಹುಡುಗಿರ ಹಿಂದೆನೆ ಬಾಟ್ಲಿ ಬಂತು. ಲವ್ವಿಗೂ ಬಾಟ್ಲಿಗೂ ಏನೋ ನಂಟು, ಭೂಮಿ ಹುಡುಗಿರ ಹಿಂದೆನೆ ಬಾಟ್ಲಿ ಬಂತು. ಲವ್ವೇನೋ ಸೂಪರು, ನಾವು ಮಾತ್ರ ಪಾಪರು, ಅವ್ರ ಸ್ಮೈಲು ಡೇಂಜರು, ಪಾಟ್ರೆ ವಾಸಿ ಗುರು. ಹುಡುಗಿರು ಜೊತೆಗಿದ್ರೆ ಕಣ್ಣೀರು ಆಫರು, ಕಣ್ಣೀರು ಆಫರು. ಕರೆಯುತ್ತಿದೆ ಮೆಲ್ಲನೆ ಇಂದು, ಅವಳನ್ನು ಬಿಟ್ಟು ಬಿಡು, ನನ್ನ ಹಿಂದೆ ಬಂದು ಬಿಡು, ಹೃದಯಕ್ಕೆ ಔಷಧಿ ನಾನಾಗುವೆ ಎಂದು. ಬಾಟಲ್ ಕನ್ಯೇನ್ ಮರಸೋ ಶಕ್ತಿ ಇಟ್ಟವನ್ಯಾರೋ ಭಗವಂತ, ಮಟ್ಟಲ್ ಮನ್ಸನ್ ತೊಳೆದಾಕೊಂಡು ನೀಟಾದೋನೆ ಸಿರಿವಂತ. ಲವ್ ಅನ್ನೋ ಸ್ಕೂಲು ಕೈ ಬೀಸಿ ಕರೆದಾಗ ಫ್ರೀ ಆಗಿ ಆದ್ವಿ ಅಡ್ಮಿಷನ್ನು. ಲವ್ವರ್ರು ಅನ್ನೋ ಟೀಚರ್ರು ಬಂದ ಮೇಲೆ ಲೈಫೇ ಆಗೋಯ್ತು ಸ್ಲೋ ಮೋಷನ್ನು. ಹಾರಿದೆವು ಪ್ರೀತಿಗೆ ನಾವು ನಾಂದಿ, ಬಿಟ್ಕೊಳ್ರೋ ಬಾಯಿಗೆ ಚೂರು ಬ್ರಾಂದಿ. ನೋಡುತ್ತಾವಳ ಕಣ್ಣು ಕನಸಲ್ಲಾಯ್ತು ಮಣ್ಣು, ಲಾರಿ ಚಕ್ರದ ಕೆಳಗೆ ನಾವಾದ್ವಿ ನಿಂಬೆ ಹಣ್ಣು. ಇನ್ನು ಪ್ಯಾಥೋನು ಎರಡು ಮಿಕ್ಸು, ಹುಡುಗಿ ಲವ್ ಅನ್ನು ಕೊಳ್ತಿದ್ರೆ ಬಾರೆ ಫಿಕ್ಸು. ಇನ್ನು ಪ್ಯಾಥೋನು ಎರಡು ಮಿಕ್ಸು, ಹುಡುಗಿ ಲವ್ ಅನ್ನು ಕೊಳ್ತಿದ್ರೆ ಬಾರೆ. ಹುಡುಗಿರು ವೈರಸ್ಸು, ಅವ್ರೆಂಟ್ರಿ ಮೈನಸ್ಸು, ಹಾಡ್ರಪ್ಪ ಕೋರಸು. ನಮ್ ಲವ್ವಗೆ ಹಾಕೊಂಡ್ರೆ ಸರ್ವರ್ಗೆ ಬೋನಸ್ಸು, ಸರ್ವರ್ಗೆ ಬೋನಸ್ಸು. ಅಂಜಲಿ ಬರ್ಲಿಲ್ವಾ? ಇಲ್ಲ, ಇವತ್ತು ಅವಳು ಬರಲ್ಲ, ಅವಳ ಅತ್ತೆ ಮನೆಗೆ ಹೋಗಿದ್ದಾಳೆ. ಯಾವಾಗ ಬರ್ತಾಳೆ ಗೊತ್ತಿಲ್ಲ, ಯಾವಾಗ ಬರ್ತಾಳೆ ಅಂತ ಏನಾದ್ರೂ ಹೇಳ್ಬೇಕಾಗಿತ್ತ? ಏನಿಲ್ಲ, ಥ್ಯಾಂಕ್ ಯು. ಏ ರಂಜಿತ್, ಏ ರಂಜಿತ್, ಕಾಲೇಜಿಗೆ ಬರಲ್ವೇನೋ? ಇಲ್ಲಿದ್ಯಾ? ಹಾಯ್ ಅಂಜಲಿ.
ಹಾಯ್. ಹೇಗಿದ್ದಾರೆ ನಿಮ್ಮ ಅತ್ತೆ? ಚೆನ್ನಾಗಿದ್ದಾರೆ. ನಿಮ್ಮ ಅತ್ತೆ ಮಗ? ನಾಚಿಕೆ ನೋಡು. ಏ ಅಂಜಲಿ ಬಾರೆ. ಏ ರಂಜಿತ್ ಕೇಳ್ತಿದ್ದ ಕಣ ನಿನ್ನ. ರಂಜಿತ್ ನನ್ನನ್ನು ಕೇಳ್ತಿದ್ನ? ಏನು ರಂಜಿತ್ ನನ್ನ ಕೇಳ್ತಿದ್ನ? ಹಾ. ಏನಂತ? ನೆನ್ನೆ ನೀನು ಕಾಲೇಜಿಗೆ ಬಂದಿಲ್ವಲ್ಲ, ಅದಕ್ಕೆ ಕೇಳ್ದ. ಆಮೇಲೆ ಏನಾಯ್ತು ಗೊತ್ತಿಲ್ಲ, ಅವನು ವಾಪಸ್ ಹೋದ. ನಿನಗೆ ಹೇಳ್ದೆ ನೀನು ಹಿಂದೆ ಬಿದ್ದು ಲವ್ ಮಾಡ್ತಿರೋದು 100% ರಂಜಿತೆ. ಐ ಥಿಂಕ್ ಹಿ ಈಸ್ ಇನ್ ಲವ್ ವಿತ್ ಯು. ಹಾಗಾದ್ರೆ ನನ್ನನ್ನು ಲವ್ ಮಾಡ್ತಿರೋದು ರಂಜಿತ? ಏನಾದರೂ ಹೇಳಿದ್ರ? ಏನಿಲ್ಲ, ಬಟ್ ಹೇಳಬೇಕು. ನಾಳೆ ನೀನು ತಾಜ್ ಮಹಲ್ಗೆ ಬರ್ತಿದ್ಯಾ ಅಲ್ವಾ? ನನಗೋಸ್ಕರನಾದ್ರೂ ಬಾ, ನಿನಗೇನೋ ಹೇಳಬೇಕು ಪ್ಲೀಸ್. ನಮ್ಮ ಕಾಲೇಜಿಂದ ಹೋಗ್ತಿರೋ ಲಾಸ್ಟ್ ಟ್ರಿಪ್ಪು, ಬರ್ತೀಯ ಅಲ್ವಾ? ಸರಿ, ಓಕೆ, ಬಾಯ್. ಹೇಳದೆ ಲೋ ರಂಜಿತ್, ನಿಮ್ಮ ಮಾತು ಕೇಳಿಕೊಂಡು ನನ್ನ ಫ್ರೆಂಡ್ನ ಅವ್ನ ಲವರ್ ಜೊತೆ ನಿಮ್ಮ ಬಾಸ್ ಇರೋ ಅಡ್ಡಕ್ಕೆ ಕಳಿಸಿದ್ದೀನಿ. ಎಲ್ಲರ ಪ್ರೀತಿಗೂ ಸಪೋರ್ಟ್ ಮಾಡೋರು ಇವ್ರ ಪ್ರೀತಿಗೂ ಸಪೋರ್ಟ್ ಮಾಡ್ತಾರಲ್ವೇನೋ? ಯಾರೋ ನಿಮ್ಮ ಬಾಸು? ಅಣ್ಣ, ಮಗ ಇಲ್ಲೆಲ್ಲೂ ಕಾಣ್ತಾ ಇಲ್ಲ. ನನ್ನ ಮಗನ ಮಡ್ದಾದ್ರೂ ಸರಿ, ನನ್ನ ತಂಗಿ ನನಗೆ ಬೇಕು. ನಿಮ್ಮಣ್ಣ ನಮ್ಮಿಬ್ಬರನ್ನೂ ಒಟ್ಟಿಗೆ ಬದುಕಕ್ಕೆ ಬಿಡಲ್ಲ ಚಿನ್ನು. ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ಈ ತಾಳಿ ಕಟ್ಟೋ ಭಾಗ್ಯನೂ ನನಗಿಲ್ಲ. ನನಗೂ ನಿನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ ಕಣೋ.
ಈ ತಾಳಿ ನಾನು ನಿನ್ನ ಬಿಟ್ಟು ಬೇರೆ ಯಾರೇ ಕಟ್ಟಿದ್ರು ಆ ಕ್ಷಣನೇ ನಾನು ಸತ್ತೋಗ್ತೀನಿ. ನಾವು ಪ್ರೀತಿಲಿ ಗೆದ್ದು ಸೋತೋದ್ವಿ, ಜೊತೆಯಲ್ಲಂತೂ ಬಾಳಕ್ಕಾಗ್ಲಿಲ್ಲ, ಒಟ್ಟಿಗೆ ಆದ್ರೂ ಸಾಯೋಣ. ಇವತ್ತಿಗೆ ನಮ್ಮ ಪ್ರೀತಿ ಸತ್ತೋಯ್ತು. ಪ್ರೀತಿಸಿದವ್ರಿಗೆ ಸಾವಿದೆ, ಆದ್ರೆ ಪ್ರೀತಿಗಲ್ಲ. ಸೋಲ್ನ ಒಪ್ಕೋ, ಆದ್ರೆ ಅದನ್ನ ಅಷ್ಟೊಂದು ಈಸಿ ಆಗ್ತಾ ಹೋಗ್ಬೇಡ. ಸೋಲು ಅನ್ನೋದು ಸಾವಿನ ತರ ಬರ್ಬೇಕು. ಪ್ರಾಣಕ್ಕೆದ್ರದೆ ಹೋರಾಡೋನ್ನ ಸೈನಿಕ ಅಂತಾರೆ, ಕಸದಲ್ಲಿ ಕೈ ಹಿಡಿಯೋನ್ನ ಸ್ನೇಹಿತ ಅಂತಾರೆ. ಪ್ರೀತಿಸ್ತವಳು ಸಿಗದೇ ಇದ್ರು ಅವಳನ್ನ ಮನಸ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡೋನ್ನ ಪ್ರೇಮಿ ಅಂತಾರೆ. ಪ್ರೀತಿಸ್ದವಳು ಸಿಕ್ಕಿದ್ರು ಅವಳನ್ನ ಕಾಪಾಡೋ ಯೋಗ್ಯತೆ ಇಲ್ದೋನ್ನ ಹೇಡಿ ಅಂತಾರೆ. ಏಳು ವರ್ಷ ನೀನು ಅವಳನ್ನ ಲವ್ ಮಾಡಿದ್ರು ನಿನಗವಳು ಸಿಗಲ್ಲ, ಆದರೆ ಏಳೇಳು ಸೆಕೆಂಡಲ್ಲಿ ನೀನು ಅವಳು ಕುತ್ತಿಗೆಗೆ ತಾಳಿ ಕಟ್ಟಿದ್ರೆ ಏಳೇಳು ಜನ್ಮಕ್ಕವಳು ನಿನ್ನವಳಾಗಿರ್ತಾಳೆ. ಈ ಪ್ರಪಂಚದಲ್ಲಿ ತಾಳಿಗಿರೋ ಬೆಲೆ ಬೇರೆ ಯಾವುದಕ್ಕೂ ಇಲ್ಲ. ನೀನು ಅವಳನ್ನ ಕಾಯ್ತೀನಿ ಅನ್ನೋ ಕೆಪಾಸಿಟಿ ಇದ್ರೆ ತಾಳಿ ಕಟ್ಟು. ಎತ್ಬಿಡ್ರ ಅವನ್ನ. ನಿನ್ನ ಪ್ರೀತಿನ ನಂಬ್ಕೊಂಡು ಬಂದಿದ್ದಾಳೆ, ನಿನ್ನ ಕೊನೆ ಉಸಿರಿರೋವರೆಗೂ ಆ ನಂಬಿಕೆನ ಉಳಿಸ್ಕೋ. ರೌಡಿಸಮ್ ಇವತ್ತವರೆಗೂ ಫ್ರೆಂಡ್ಶಿಪ್ಗೋಸ್ಕರನೂ ಮಾಡಿದ್ದೀನಿ, ದುಶ್ಮನಿಗೋಸ್ಕರನೂ ಮಾಡಿದ್ದೀನಿ, ಆದ್ರೆ ಫಸ್ಟ್ ಟೈಮ್ ಲವರ್ಸ್ಗೋಸ್ಕರ ಮಾಡ್ತಾ ಇದ್ದೀನಿ. ಇದ್ರಲ್ಲೂ ಒಂಥರ ಮಜಾ ಇದೆ ಬಾ.
ನೀನೆಷ್ಟೇ ದೊಡ್ಡ ಶ್ರೀಮಂತ ಆದ್ರೂ ನೀನು ಉಸಿರಿದ ತನಕ ಮಾತ್ರ ಎಲ್ಲರೂ ನಿನ್ನ ಹೆಸರಿಡ್ದು ಕರೆಯೋದು. ಸತ್ ಮೇಲೆ ಡೆಡ್ ಬಾಡಿನೇ. ಇರೋಷ್ಟು ದಿನ ಪ್ರೀತಿಸು, ಪ್ರೀತಿಸ್ತವ್ರನ್ನ ಹರಿಸು. ಅರ್ಥ ಆಯ್ತಾ? ಬಾಸ್. ಏ ಕ್ಯಾಡ್ಬರೀಸ್, ಏನ್ ಅಡ್ಡದ ತನಕ ಬಂದಿದ್ಯಾ? ಮತ್ತೆ ಕಾಲೇಜ್ ಪ್ರಾಬ್ಲಮ್? ಇಲ್ಲ, ಲವ್ ಪ್ರಾಬ್ಲಮ್. ನಾಳೆ ನಮ್ಮ ಹುಡುಗಿ ಜೊತೆ ತಾಜ್ ಮಹಲ್ಗೆ ಹೋಗ್ತಾ ಇದ್ದೀನಿ ಲವ್ ಪ್ರಪೋಸ್ ಮಾಡೋದಿಕ್ಕೆ. ಅಂದ್ರೆ ನಿನ್ ಪ್ರೀತಿನ ಮಮತಾಜ್ಗಳ ಕೊರ್ತಿದ್ಯಾ ಅಂತ ಆಯ್ತು. ಪ್ರೀತಿಸ್ದೊಳಗ್ ತಾಜ್ ಮಹಲ್ ಕಟ್ಟಕ್ ಆಗದೇ ಇದ್ರು ಅವಳ ಹೃದಯದಲ್ಲಿ ಒಂದ್ ಪ್ರೇಮ್ ಮಹಲ್ ಅಂತೂ ಕಟ್ಟು. ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು. ನನ್ ಪ್ರೀತಿ ಹೇಳೋದಿಕ್ಕೆ ಪ್ರೀತಿ ತುಂಬಿ ನಿನ್ ಮಹಲ್ ಹತ್ರನೇ ಬರ್ತಾ ಇದ್ದೀನಿ ಶಾಜಿ. ಬ್ಯೂಟಿಫುಲ್. ಹಾಯ್ ಶಾಜಿ ಬಾಸ್, ಹೇಗಿದ್ದೀರಾ? ನಿಮ್ಗೇನ್ ಬಿಡಿ, ಆರಾಮಾಗೇ ಇರ್ತೀರ. ಪ್ರೀತಿ ದುಡುಗಿ ಸಿಕ್ಕವಳೆ, ಅವಳಿಗಾಗಿ ಮಹಲ್ ಕಟ್ಟಿ ರಾಣಿ ತರ ನೋಡ್ಕೊಂತಿದೀರ. ಅದೃಷ್ಟವಂತ ಬಾಸ್ ನೀವು. ದುಡ್ಡಿದ್ರೆ ಪ್ರೀತಿಗೋಸ್ಕರ ಯಾರು ಬೇಕಾದ್ರೂ ತಾಜ್ ಮಹಲ್ ಕಟ್ಬೋದು. ದುಡ್ಡಿಲ್ಲ ಅಂದ್ರೆ ಪ್ರೀತಿ ದುಡುಗಿಗೆ ತಾಳಿನೂ ಕಟ್ಟಕ್ಕಾಗಲ್ಲ. ಪ್ರೀತಿಸಿದವ್ರ ಎಲ್ಲಾರ ಹತ್ರನು ನಿಮ್ ತರಾನೇ ದುಡ್ಡಿದ್ರೆ ಗಲ್ಲಿ ಗಲ್ಲಿಗಳಲ್ಲೂ ಮನೆಗಳ ಬದಲು ಆಕಾಶದ ಹತ್ರಕ್ಕೆ ಪ್ರೇಮದ ಮಹಲ್ಗಳೇ ಕಟ್ತಿದ್ರು. ಆದ್ರೂ ಪ್ರೀತಿಯ ಎಲ್ಲಾ ಪ್ರೇಮಿಗಳಿಗೂ ನೀವೇ ಬಾಸ್ ಪೂರ್ತಿ. ಈ ನಿಮ್ ತಾಜ್ ಮಹಲ್ ನಮ್ ಸಿಂಬಲ್ ಆಫ್ ಲವ್ ಬಾಸ್. ಎಲ್ರು ಪ್ರೀತಿ ದುಡುಗಿನ ಇಲ್ಲಿ ಕರ್ಕೊಂಬರ್ತಾರೆ, ಆದ್ರೆ ನಾನು ನಮ್ಮ ಹುಡುಗಿನ ಇಲ್ಲಿ ಕರ್ಕೊಂಬಂದು ನನ್ನ ಪ್ರೀತಿನ ಹೇಳ್ತಾ ಇದ್ದೀನಿ. ಭಯ ಅಂತೂ ಆಗ್ತಿದೆ. ನೀವಿದ್ದೀರಾ ಅಂತ ಒಂದೇ ನಂಬಿಕೆ ಮೇಲೆ ನನ್ನ ಪ್ರೀತಿನ ಹೇಳಕ್ ಬಂದಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಬಾಸ್. ಮರಿಯಕ್ ಆಗ್ದಿರೋ ಪ್ರೇಮಿ ಅಲ್ವಾ ಈ ಶಾಜಾನ್. ಈ ತಾಜ್ ಮಹಲ್ ನೋಡ್ತಾ ಇದ್ರೆ ಪ್ರೀತಿಸ್ಬೇಕು ಅನ್ಸತ್ತಲ್ವಾ ಅಂಜಲಿ? ಈ ತಾಜ್ ಮಹಲ್ ಹತ್ರ ಏನು ಹೇಳ್ಬೇಕಂದ್ರೆ ಅದು ಅದು ನೀವೇನ್ ಹೇಳಲ್ವಾ? ನಾನ ಲೇಡೀಸ್ ಫಸ್ಟ್, ಇಲ್ಲಾಂದ್ರೆ ನಮ್ ಶಾಜಿ ಬಾಸ್ ಬೇಜಾರು ಮಾಡ್ಕೊಂತಾರೆ. ಅದು ನೀವು ಅಂದ್ರೆ ಅದಕ್ಕೆ ನಾಚ್ಕೋತಿಯಾ? ನಿಂಗೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ ಅಂತ ಹೇಳು. ಕಳ್ಳಿ, ನನ್ಗೂ ಹೇಳಿಲ್ಲ ಅಲ್ಲ, ಈಗ ಅಮ್ಮ ಫೋನ್ ಮಾಡಿ ಹೇಳಿದ್ರು. ನನ್ಗಂತೂ ತುಂಬಾ ಖುಷಿ ಆಗ್ತಿದೆ. ಇರು, ಈ ವಿಷಯನೆಲ್ಲ ಫ್ರೆಂಡ್ಸ್ಗೂ ಹೇಳ್ದೆ. ಈ ಒಂದ್ ಸೆಕೆಂಡ್ ಪ್ರಿಯಾ, ಇಲ್ಲ ಅದು ತಾಜ್ಮಹಲ್ ಮುಂದೆ ಒಳ್ಳೆ ಸುದ್ದಿನೇ ಹೇಳಿದ್ರು. ನಿಮ್ ಲೈಫ್ ಶಾಜಿ ಬಾಸ್ ತರ ಖುಷಿ ಖುಷಿಯಾಗಿರ್ಲಿ. ನಿಜವಾಗ್ಲೂ ಇದು ಪವಿತ್ರವಾದ ಸ್ಥಳನೇ. ಇಲ್ಲೆಲ್ಲ ಇದೆ ಪ್ರೀತಿ ಒಂದ್ಬಿಟ್ಟು. ನೀವೇನು ಹೇಳ್ಬೇಕು ಅಂದ್ರಿ? ಆ ವಿಧಿಗೆ ಇಷ್ಟ ಇಲ್ಲ ಅನ್ಸುತ್ತೆ. ನಗ್ತಾ ಹೇಳೋದನ್ನ ಅಳ್ತಾ ಹೇಳ್ತೀವಿ, ಅಳ್ತಾ ಹೇಳೋದನ್ನ ನಗ್ತಾ ಹೇಳ್ತೀವಿ. ಯಾರನ್ನು ಇಷ್ಟಪಡ್ತೀವಿ ಮತ್ತೆ ಯಾರ ಜೊತೆನೋ ಬಾಳ್ತೀವಿ, ಎಂತ ಲೈಫ್ ಅಲ್ಲ. ಯಾಕೆ, ನಿಮ್ಗೇನಾಯ್ತು? ಇವತ್ತು ಇಡೀ ಪ್ರಪಂಚಕ್ಕೆ ನಮ್ಮ ಮುಮ್ತಾಜ್ ಹೆಸರನ್ನ ಜೋರಾಗಿ ಕೂಗಿ ಕೂಗಿ ಹೇಳೋಣ ಅಂತ ಇದ್ದೆ. ಆದ್ರೆ ಆ ಭಗವಂತ ನನ್ನ ಎದೆ ಮೇಲೆ ಮುಮ್ತಾಜ್ ಹೆಸರನ್ನ ಬರೀಲೇ ಇಲ್ಲ. ಎಲ್ಲರೂ ಶಾಜಿ ಬಾಸ್ ಆಗಕ್ಕಾಗಲ್ಲ. ಮುಮ್ತಾಜ್ ಇದಳ? ಸಾರಿ ಅಂಜಲಿ,
ಅವತ್ ನೀವು ಮಮತಾಜ್ ಬಗ್ಗೆ ಕೇಳಿದಾಗ ಇಲ್ಲ ಅಂದ್ವಿ, ಆದ್ರೆ ಮಮತಾಜ್ ಇದ್ದಾಳೆ. ಅವಳು ಯಾರು ಅಂತ ನಮಗೂ ಗೊತ್ತಿಲ್ಲ. ಮಮತಾಜ್ ಕಂಡ್ರೆ ಅವನಿಗೆ ಪ್ರಾಣ. ಏ ನೀನ್ ಸುಮ್ಮನೆ ಇರೋ. ಏಯ್ ಈ ಜಾಗದಲ್ಲಿ ಸುಳ್ಳು ಹೇಳಿರ್ ದೇವ್ರ ಮೆಚ್ಚಲ್ಲ ಮಗ, ನಿಮ್ಗೆ ಎಷ್ಟು ಹೇಳಿದ್ರು ಇಷ್ಟೇ ಕಣ. ಮಮತಾಜ್ ನೈಸ್ ನೇಮ್, ಅವಳು ಯಾರು ಅಂತ ಕೇಳ್ಬೋದಾ? ಏ ಅಂಜಲಿ ಬಾರೆ ಬೇಗ, ಎಲ್ಲ ಫ್ರೆಂಡ್ಸು ನಿಂಗೆ ವಿಶ್ ಮಾಡಕ್ ಕಾಯ್ತಾ ಇದಾರೆ. ಬಾಬಾ ಬಾಸ್, ಮುಟ್ ನೋಡ್ಕೊಳ್ಳೋ ತರ ಕೊಟ್ಟಿದ್ಯಾ. ಮೋಸ್ಗಾರ ಬಾಸ್ ನೀನು, ಮೋಸ್ಗಾರ. ಇಲ್ಲೇ ಪ್ರೀತಿ ಸಿಗ್ಲಿಲ್ಲ ಅಂದ್ಮೇಲೆ ಮತ್ತಿನ್ನೆಲ್ಲಿ ಬಾಸ್ ಪ್ರೀತಿ ಸಿಗುತ್ತೆ? ಐ ಹೇಟ್ ಯು ಬಾಸ್, ಐ ಹೇಟ್ ಯು. ಡೈರಿ, ಬುಕ್ಸು. ಅಮ್ಮ, ಅಮ್ಮ. ರಂಜಿತ್, ರಂಜಿತ್ ಏನಾಯ್ತು? ಅಮ್ಮ ಅಮ್ಮ, ನನ್ನ ಡೈರಿ ಅಮ್ಮ, ನನ್ನ ಡೈರಿ ಲೇಟಿದ್ನಲ್ಲಮ್ಮ. ಅದು ಅದು ನೀನ್ ನಿಮ್ಮ ಅಪ್ಪನ್ಗೆ ಹೇಳ್ದೇನೆ ತಾಜ್ ಮಹಲ್ ಗೋದೆ ಅಂತ ಬುಕ್ಸ್ನೆಲ್ಲ ತಗೊಂಡೋಗಿ ತೂಕಕ್ಕೆ ಹಾಕ್ಬಿಟ್ರಪ್ಪ. ತೂಕಕ್ಕ ರಂಜಿತ್. ಅಮ್ಮ ನನ್ ಬುಕ್ಸ್ ಇತ್ತಲ್ಲ, ನನ್ ಬುಕ್ಸ್. ಯಾವ ಬುಕ್ಸ್ ಅಪ್ಪ? ಅಮ್ಮ ನನ್ ತಂದೆ ತಂದ ಹಾಕಿದ್ರಲ್ಲ ಬುಕ್ಸ್. ಓ ಆ ಬುಕ್ಸ್ ಎಲ್ಲ ಕೆಳಗಡೆ ಇರುತ್ತೆ ನೋಡಪ್ಪ. ಅಮ್ಮ ಅಮ್ಮ, ಇದ್ರಲ್ಲಿ ಒಂದ್ ಡೈರಿ ಇರ್ಬೇಕಲ್ಲ ಅಮ್ಮ. ನನ್ ಡೈರಿ ಅಮ್ಮ. ಯಾವ ಡೈರಿನಪ್ಪ? ಅಮ್ಮ ನನ್ ಹುಡುಗಿ ಕೊಟ್ಟ, ಅಮ್ಮನ ಹುಡುಗಿ ಕೊಟ್ಟೆ. ಇದೆ ಅಮ್ಮ ನನ್ನ ಡೈರಿ. ಓ ಇದೇನಾ, ತಗೊಳಪ್ಪ. ಪೇಜ್ ಪೇಜ್ ಅಮ್ಮ ಅಮ್ಮ, ಇದೊಂದು ಪೇಜ್ ಇತ್ತಲ್ಲ ಅಮ್ಮ, ಒಂದು ಪೇಜ್ ಇರ್ಬೇಕಮ್ಮ. ಆ ಹುಡುಗಿ ಕಡಲಕಾಯಿ ತಗೊಂಡೋಯ್ತಪ್ಪ ಈಗ ತಾನೆ. ಹುಡುಗಿನಾ? ಯಾವ ಹುಡುಗಿ? ಐ ಅಕ್ಕ, ಅಮ್ಮ ಅಕ್ಕ ಬಂದ್ಲು ಅಕ್ಕ. ಅಂಜಲಿ, ಅಂಜಲಿ, ಜರ್ನಿ ಎಲ್ಲ ಚೆನ್ನಾಗಾಯ್ತಮ್ಮ. ನೋಡು ಈ ಕಾರ್ಡ್ಸಲ್ಲಿ ಯಾವ ಡಿಸೈನ್ ನಿನಗಿಷ್ಟ ಅಂತ. ಇದು ತುಂಬ ಚೆನ್ನಾಗಿದೆ ಅಲ್ಲ? ಈ ಕಾರ್ಡ್ ನನಗೆ ತುಂಬ ಇಷ್ಟ ಆಯಿತು. ಇದು ಓಕೆ ಅಲ್ವಾ? ಅದೃಷ್ಟವಂತೆ ಕಣೆ ನೀನು, ನನ್ನ ಚಿನ್ನು, ನನ್ನ ಬಂಗಾರ. ಬಾ. ಹೆಣ ಹೋಳೋದಕ್ಕೆ ಯಾವ ಜಾಗ ಆದ್ರೇನು? ಪ್ರೀತಿ ಯಾವಾಗತ್ತೆ ಹೇಗಾಗತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಮೊದಲು ಹೃದಯದಲ್ಲಿ ಹುಟ್ಟಿ ಕಣ್ಣನ್ ಸೇರುತ್ತಾ, ಇಲ್ಲ ಕಣ್ಣಲ್ಲಿ ಹುಟ್ಟಿ ಹೃದಯ ಸೇರುತ್ತಾ? ಮಗುನ ಒಂಬತ್ತು ತಿಂಗಳು ಮಾತ್ರ ಹೊರತಾಳೆ, ಆದರೆ ಪ್ರೇಮಿ ತನ್ನ ಪ್ರೀತಿನ ಪ್ರೀತಿ ಆದಾಗಿಂದ ಸಾಯೋವರೆಗೂ ಹೊರ್ತಾನೆ ಇರ್ತಾನೆ. ನನ್ನ ಹೃದಯ ಮೊದಲು ಪ್ರೀತಿ ಅಂತ ಬರೆದಿದ್ದು ನಿನ್ನ ಹೆಸರೇ. ಈ ಹೃದಯ ಕೊನೆಯವರೆಗೂ ಬಡಿಯೋದು ನಿನ್ನ ಹೆಸರೇ. ನನ್ನ ಇಡೀ ಸರ್ವಸ್ವ ನೀನೇ ಮುಮ್ತಾಜ್.
ಇಡೀ ಜಗತ್ತಿಗೆ ನೀನು ಬದುಕಿದ್ರೆ ಸಾಕು, ಆ ನಿಮಿಷಕ್ಕಾಗಿ ಎಷ್ಟು ಜನ್ಮಗಳಾದರೂ ಕಾಯ್ತೀನಿ ಅಂತ ನಿಮ್ಮ ಬುಕ್ಕಲ್ಲಿ ನಾನು ಓದಿದ್ದೆ. ಪ್ರೀತಿ ಸಿಗಲಿಲ್ಲ ಅಂದಾಗ ಆಗೋ ನೋವು ಏನು ಅಂತ ನನಗೂ ಗೊತ್ತು. ನಾನು ನಿನ್ನ ಮುಮ್ತಾಜ್ ಆಗೋಕ್ಕೆ ಸಾಧ್ಯ ಇಲ್ಲ, ಆದರೆ ಆ ನಿನ್ನ ಮುಮ್ತಾಜ್ ಆಗಿ ನಿನ್ನ ಜೊತೆ ಒಂದು ನಿಮಿಷ ಇರಬೇಕು ಅನ್ನಿಸ್ತಿದೆ. ನೀವು ಒಪ್ಪೋದಾದರೆ ಒಂದು ನಿಮಿಷದ ಮುಮ್ತಾಜ್ ನಾನಾಗ್ಲ. ಅಂಜಲಿಯಾಗಿ ಬಂದಿಲ್ಲ, ನೀನ್ ಮುಮ್ತಾಜ್ ಆಗಿ ಬಂದಿದ್ದೀನಿ. ತುಂಬಾ ಹೊತ್ತು ಕಾಯಿಸ್ಬಿಟ್ನ. ನನ್ ಮುಮ್ತಾಜ್ ಸಿಗ್ತಾಳೆ ಅಂದ್ರೆ ನಾನು ಎಷ್ಟು ಜನ್ಮ ಬೇಕಾದ್ರೂ ಕಾಯ್ತೀನಿ. ನಿನ್ ಮುಮ್ತಾಜ್ ನಿನ್ ಜೊತೆ ಇದ್ದಾಳೆ ಅಂತ ಖುಷಿ ಆಗ್ತಿಲ್ವಾ? ಹೇಳೋದಿಕ್ ಆಗದೆ ಅಷ್ಟು ಖುಷಿ ಆಗ್ತಾ ಇದೆ. ನಿನ್ ಮುಮ್ತಾಜ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀಯ? ಅವಳು ಕೇಳಿದ್ರೆ ಅವಳ ಹೆಸರೇ ಬಡ್ಕೊಂತಿರೋ ಈ ಹಾಟ್ನೆ ತೆಗೆದುಕೊಡ್ತೀನಿ. ನಿನ್ ಹಾಟ್ ಬಡ್ಕೋತಿರೋದು ನನ್ನ ಹೆಸರಿನ ನಿಮ್ಗೆ ಕೇಳಿಸ್ತಿಲ್ವಾ? ಐ ಲವ್ ಯು. ಕೊಳಿತೆ
ಪ್ರೀತಿಸ್ತವ್ರ ಜೊತೆ ಒಂದೇ ಒಂದು ನಿಮಿಷ ಬದುಕಿದ್ರೆ ಸಾಕು, ಸಂತೋಷವಾಗಿ ಸಾಯ್ಬೋದು. ಆ ಒಂದು ನಿಮಿಷಕ್ಕಾಗಿ ಎಷ್ಟು ಜನ್ಮಗಳಾದರೂ ಕಾಯ್ಬೋದು. ಮುಂದಿನ ಜನ್ಮ ಅಂತಿದ್ರೆ ನಿನ್ ಮುಮ್ತಾಜಾಗಿ ಹುಟ್ಟಬೇಕು ಅಂತ ಕೇಳ್ಕೊತೀನಿ. ಆ ನಿನ್ ಮುಮ್ತಾಜ್ನ ಒಂದೇ ಒಂದು ಸಾರಿ ತೋರಿಸು, ನೋಡಿ ಖುಷಿ ಪಟ್ಕೋತೀನಿ. ನೀನವಳನ್ನ ತೋರಿಸಲ್ಲ ಅಂತ ನನಗೆ ಗೊತ್ತು. ನಾನು ಯಾವತ್ತೂ ಮರೆಯಲ್ಲ ಮುಮ್ತಾಜ್. ಐ ಆಮ್ ಸಾರಿ, ಮರೆಯಲ್ಲ ಅಂಜಲಿ. ತಪ್ಪದೆ ನನ್ನ ಮದ್ವೆಗೆ ಬಾ. ಹೃದಯ ತುಂಬಿ ಹಾರೈಸ್ತಾ ಇದ್ದೀನಿ. ನೀವೆಲ್ಲೇ ಇರಿ, ಹೇಗೆ ಇರಿ, ಖುಷಿ ಖುಷಿಯಾಗಿ ನಗ್ನಾಗ್ತಾ ಇರಿ. ವಿಶ್ ಯು ಹ್ಯಾಪಿ ಮ್ಯಾರಿಡ್ ಲೈಫ್ ಅಂಜಲಿ. ಥ್ಯಾಂಕ್ಸ್. ಆದಾಗ ಬರೋ ಕಣ್ಣೀರ್ಗಿಂತ ಫೀಲ್ ಆದಾಗ ಬರೋ ಕಣ್ಣೀರಲ್ಲಿ ನೋವು ತುಂಬ ಇರುತ್ತಲ್ವಾ? ಬ್ರಹ್ಮ ಭೂಮಿಗೆ ಪ್ರೀತಿ ತಂದ್ಕೊಟ್ಟ ಪುಣ್ಯಾತ್ಮ, ಮಹಾನ್ ಜಾದುಗಾರ ಕಣ ನೀನು. ಮೇಲ್ ಕೂತ್ಕೊಂಡು ಪ್ಯಾಥೋನ ಕಾಮಿಡಿ ತರ ನೋಡ್ತಾ ಎಷ್ಟು ಮನ್ಸನ್ನ ಅಳಿಸಿದ್ಯಾ. ಆ ಶಾಪ ನಿನ್ ತದ್ದೇ ಬಿಡಲ್ಲ. ಪ್ರೀತಿನ ಕೊಡೋ ಥರ ಕೊಟ್ಟು ಎಲ್ಲ ಕಿತ್ಕೊಂಡ್ಬಿಟ್ಟಲ್ಲ ಅಲ್ಲಿ. ಪ್ರೀತಿಸಿದ ಹೃದಯನ ಒಂದ್ಸಲಿ ಮುಟ್ ನೋಡ್ಬಾ, ಅವ್ರ ನೋವು ಏನಂತ ನಿಂಗೆ ಅರ್ಥ ಆಗುತ್ತೆ. ಪ್ರೀತಿನ ಸರಿಯಾಗಿ ಹಂಚೋದಕ್ಕೆ ಬರೆದಿದ್ಮೇಲೆ ಪ್ರೀತಿನ ಭೂಮಿಗೆ ಹಾಕೋ ತಂದೆ. ತುಂಬ ಲವ್ ಮಾಡಿದ್ರೆ ಹುಚಾ ದೇವದಾಸ್ ಮಾಡ್ತೀಯ, ನಗ್ನಗ್ತ ಲವ್ ಮಾಡಿದ್ರೆ ನಮ್ಸಿ ಮೋಸ ಮಾಡ್ತೀಯ. ಹೋಗ್ಲಿ, ಲವ್ ಮಾಡೋದು ಹೇಗೆ ಅಂತ ಹೇಳ್ಕೊಡು ಬಾ. ಈ ಹಾಳಾದ ಆಟು ಅವಳಿಲ್ದೆ ಉಸಿರಾಡಲ್ಲ ಅನ್ನತ್ತೆ. ಲವ್ ರಂಜಿತ್, ಏನೋ ಇದೆಲ್ಲ
ಪ್ರೀತಿ ದುಡುಗಿ ದೂರ ಆದಾಗ ಇಷ್ಟೊಂದು ಖುಷಿ ಆಯ್ತು ಅಂತ ಗೊತ್ತಿರಲ್ಲ ಮಗ. ಈ ಲೆವೆಲ್ ಫೇಲ್ ಆದವರು ಯಾಕೆ ಕುಡಿತಾರೆ ಅಂತ ಕುಡಿತಿದ್ರೆ ಗೊತ್ತಾಗ್ತಿದೆ. ಮನಸ್ಸಲ್ಲಿ ಅವಳನ್ನ ನೆನೆಸ್ಕೊಂಡು ಕೈಯಲ್ಲಿ ಬಾಟ್ಲ್ ಇಟ್ಕೊಂಡು ಕುಡಿತಿದ್ರೆ ಏನೋ ಒಂಥರ ಫೀಲ್ ಆಗ್ತಿದೆ ಮಗ. ಲೋ ರಂಜಿತ್, ಅವಳು ಬಿಟ್ಟರೆ ಬೇರೆ ಹುಡುಗಿನೇ ಇಲ್ವೇನು? ಹಾಲು ಕೊಟ್ಟವರೆಲ್ಲ ಅಮ್ಮ ಆಗಲ್ಲ, ಸ್ಮೈಲ್ ಕೊಟ್ಟವರೆಲ್ಲ ಲವರ್ ಆಗಲ್ಲ, ಜನ್ಮ ಕೊಟ್ಟವಳೆ ತಾಯಿ, ಹೃದಯ ಮುಟ್ಟದವಳೆ ಕಣು ಪ್ರೇಮಿ. ಹೇಗೋ ಮರಿಲಿ ಅವಳನ್ನ, ಈ ಮನಸ್ಸು ಒಂದ್ಸಲಿ ಬೇಡ ಅಂದ್ರೆ ಈ ಹೃದಯ ಸಾವಿರ ಸರಿ ಬೇಕು ಅನ್ನತ್ತೋ. ಅವಳನ್ನ ಮರೆಯಕ್ಕೆ ಆಗ್ತಿಲ್ವೋ? ಅವಳು ನಡೆದಾಡಿದ ದಾರಿಯಲ್ಲಿ ಹೋದ್ರೆ ಅವಳೇ ಕರೆದಂಗಾಗತ್ತೋ? ತಿರುಗಿ ನೋಡಿದ್ರೆ ಯಾರೂ ಇರಲ್ವೋ? ಅವಳು ಬರಲ್ಲ ಅಂತ ಗೊತ್ತಿದ್ರು ಬರ್ತಾಳೆ ಅನ್ನೋ ಕಾಯಣ ಅನ್ಸುತ್ತೋ? ಆಗ ಆ ದಾರಿನೂ ನನ್ನನ್ನು ನೋಡಿ ನಗುತ್ತೋ? ಅವಳು ಯಾರು ಅಂತ ಹೇಳೋ, ಸೈಲೆಂಟಾಗಿ ಹೋಗವಳು ನೆತ್ತಾಕೊಂಬರೋಣ. ತಾಳಿ ಕಟ್ಟಕ್ಕೆ 5 ನಿಮಿಷಕ್ಕೆ ಮುಂಚೆ ನೀನಂದ್ರೆ ನನಗೆ ಇಷ್ಟ ಅಂತ ಕಣ್ಣಲ್ಲಿ ಕಣ್ಣಿಟ್ಟು ಒಂದ್ಸಲ ಹೇಳ್ಬಿಡ್ಲೋ? ಈ ದೇಹಕ್ಕೆ 1000 ಕತ್ತಿಗಳು ತೊಡಿದ್ರು ಎತ್ತಾಕೊಂಬರ್ತೀನಿ ಅಂತ ಚಾನ್ಸು ಯಾವ ಹುಡುಗಿ ತಾನೇ ನಮಗೆ ಕೊಟ್ಟಿದ್ದಾಳೆ? ಲವ್, ನೀನು ಇಲ್ಲೇ ಇದ್ರೆ ಮೆಂಟ್ಲಾಗಿ ಹೋಗ್ತೀಯಾ, ಬಾ ಎಲ್ಲರೂ ದೂರ ಹೊಟ್ಟೋಗೋಣ. ಎಲ್ಲಿಗೆ ಹೋಗ್ತೀಯಾ? ಎಲ್ಲಿಗೋ ಹೋಗ್ತೀಯಾ? ಪ್ರಪಂಚದಲ್ಲಿ ನಾನು ಯಾವುದೇ ಮೂಲೆಗೆ ಹೋದರೂ ಅವಳು ನೆನಪಾಗ್ತಾಳೋ? ಪ್ಲೇಸ್ ಚೇಂಜ್ ಆಗಿದ ಕೂಡಲೇ ಪ್ರೀತಿ ಚೇಂಜ್ ಆಗುತ್ತಾ? ಲವರ್ ಫೋಟೋ ಇಟ್ಕೊಂಬೇಡ, ಅವಳು ಸಿಗಲ್ಲ ಅನ್ನೋ ಚಿಕ್ಕ ಮಕ್ಕಳು ಡೈಲಾಗ್ ನನಗೆ ಹೇಳ್ತಿದ್ದೇನು? ಪ್ರಿಂಟ್ ಆಗ್ಬಿಡ್ದಾಳೆ, ಮನಸ್ಸಲ್ಲೇ ಪ್ರಿಂಟ್ ಆಗ್ಬಿಡ್ದಾಳೆ. ಮರೆಯೋಕ್ಕಾಗಲ್ವೋ? ಮರೆಯೋಕ್ಕಾಗಲ್ಲ. ಟೈಟ್ ಆಗ್ದಿದ್ಮೇಲೆ ಕುಡಿಯೋದು ವೇಸ್ಟು, ನೋವಾಗ್ದಿದ್ಮೇಲೆ ಪ್ರೀತಿಸೋದು ವೇಸ್ಟು. ನೋವಾಗಲಿ ಬಿಡು, ನೋವಾದಾಗಲೇ ಲವ್ ಜಾಸ್ತಿ ಆಗೋದು. ಲವ್, ಅವಳ ಹಿಂದೆ ಎಷ್ಟು ದಿನ ಅಂತ ಹೋಗ್ತೀಯೋ? ನನ್ನ ಕೊನೆ ಉಸಿರಿರುವವರೆಗೂ ಅವಳ ಹಿಂದೆ ಹೋಗ್ತೀನಿ. ಒಂದ್ಸಲಿನಾದರೂ ನನ್ನ ಕಡೆ ನೋಡಲ್ವೇನೋ? ನೋಡ್ತಾಳೋ? ತಿರುಗಿ ನೋಡೇ ನೋಡ್ತಾಳೆ. ಏನೋ ಮಾಡೋದೀಗ. ಮಧು ಸರ್, ಈಗ ಎಲ್ಲೋ ಸಿಗ್ತಾರೆ? ಈ ಲೈಫು ಅನ್ನೋದು ಮಿರರ್ ಇಲ್ಲದೆ ಇರೋ ಟ್ರೈನ್ ತರ ಕಣ. ಫಾಸ್ಟಾಗಿ ಹೋಗ್ತಾ ಇರಬೇಕು. ಒಂದು ಬೋಗಿ ಹೆಚ್ಚು ಕಡಿಮೆ ಆದ್ರೂ ಎಲ್ಲ ಬೋಗಿಗಳು ನೆಲ ಕಚ್ಚಿಬಿಡ್ತವೆ. ಯೂತ್ಸು ಸಾಧನೆ ಮಾಡೋ ಟೈಮ್ನ ಈ ಪ್ರೀತಿ ಅನ್ನೋದು ಕಿತ್ತು ತಿಂದ್ಬಿಡುತ್ತೆ ಕಣೋ. ಈ ಟೈಮಲ್ಲಿ ಅದನ್ನು ದಾಟ್ ಬಂದವನೇ ಸಾರ್ವಭೌಮ. ಮರ್ತು ಬಿಡು ಅವಳನ್ನ. ಮರೆಯಕ್ಕಲ್ಲ ಸರ್ ಪ್ರೀತಿ ಮಾಡಿದ್ದು. ಯಾಕೆ ಸರ್ ಎಲ್ಲರೂ ಪ್ರೀತಿನ ಮರ್ತು ಬಿಡು ಅಂತೀರಾ? ಲವ್ ಮಾಡೋದು ಅಷ್ಟೊಂದು ತಪ್ಪ ಸರ್? ನೀವು ಕಾಲೇಜಲ್ಲಿ ಸ್ಟೂಡೆಂಟ್ ಆಗಿದ್ದಾಗ ನೀವು ಯಾರನ್ನು ಲವ್ ಮಾಡಲೇ ಇಲ್ವಾ? ಲವ್ ಮಾಡಿದ ಹುಡುಗಿನ ಕದ್ದು ಮುಚ್ಚಿ ನೋಡಿದಾಗ ನಿಮ್ಗೆ ಆ ಫೀಲ್ ಆಗಲೇ ಇಲ್ವಾ? ಅವಳು ನಿಮ್ಮಿಂದ ದೂರ ಆಗಬೇಕಾದ್ರೆ ನಿಮ್ಮ ಮನಸ್ಸಿಗೆ ನೋವೇ ಆಗಲಿಲ್ವಾ? ಆಗ ಲವ್ ಮಾಡಿದ ನಿಮ್ಮ ಮನಸ್ಸಿಗೆ ಗುರು ಆಗಿದ್ದ ಕೂಡಲೇ ಪ್ರೀತಿ ಕುರುಡಾಗೋಯ್ತಾ ಸರ್? ಇಷ್ಟ ಇದ್ದೋ ಇಲ್ಲದೇನೋ ಮದುವೆ ಆಗ್ತಿದ್ದೀವಂತ ಇನ್ವಿಟೇಷನ್ ಕಾರ್ಡ್ ಕೊಟ್ಟರೆ ಮಕ್ಕಳ ಜೊತೆ 100 ವರ್ಷ ಸಂತೋಷವಾಗಿ ಬಾಳಿ ಅಂತೀರ? ಪ್ರೀತಿ ಮಾಡ್ತಿದ್ದೀವಿ ಅಂದರೆ ಯಾಕೆ ಸರ್ ಆಶೀರ್ವಾದ ಮಾಡಲ್ಲ? ಲೈಫಲ್ಲಿ ಒಂದು ಒಳ್ಳೆ ಪೊಸಿಷನ್ಗೆ ಬಾ, ಆವಾಗ ಹುಡುಗಿರು ನಿನ್ನಿಂದೆ ಕ್ಯೂವಲ್ಲಿ ನಿಂತ್ಕೊಂತಾರೆ. ಆ ಕ್ಯೂನಲ್ಲಿ 1000 ಜನ ನಿಲ್ಬೋದು, ಆದರೆ ಆ ಕ್ಯೂನಲ್ಲಿ ಮುಡುಗಿರಲ್ಲ ಸರ್. ಸೋತಾಗ ಭುಜ ಕೊಟ್ಟ ಫ್ರೆಂಡ್ಸ್ನ, ವಿದ್ಯೆ ಕೊಟ್ಟ ಗುರುನ, ಜನ್ಮ ಕೊಟ್ಟ ತಾಯಿನ ಮರೆಯಕ್ಕಾಗಲ್ಲ ಅಂದಮೇಲೆ ಪ್ರೀತಿ ಕೊಟ್ಟ ಹುಡುಗಿನ ಹೇಗೆ ಸರ್ ಮರೆಯಕ್ಕಾಗತ್ತೆ? ಈ ಜೀವನ ಅನ್ನೋದು ಒಂದು ಮೊಬೈಲ್ ತರ ಕಣ. ಲವ್ ಸಿಮ್ ಕಾರ್ಡ್ ತರ. ಮೊಬೈಲ್ಗೆ ಸಿಮ್ ಆಪ್ಷನ್, ಆ ಸಿಮ್ನ ಯಾವಾಗ ಬೇಕಾದ್ರೂ ಕಿತ್ ಬಿಸಾಕ್ಬೋದು. ಆದ್ರೆ ಸಿಮ್ ಎಕ್ಸ್ಪೈರಿ ಅಂತ ಮೊಬೈಲ್ನ ಎತ್ತಿ ಬಿಸಾಕೋದು ಮೂರ್ಖತನದ ಪರಮಾವಧಿ ಕಣ. ಬಿಸಾಕೋಕೆ ಅವಳು ಸಿಮ್ ಅಲ್ಲ ಸರ್, ನನ್ನ ಲವ್. ಅತಿ ಆದ್ರೆ ಅಮೃತನೂ ವಿಷಾನೇ. ವಿಷ ಅಂತ ಗೊತ್ತಿದೆ ನಾನು ಲವ್ ಮಾಡಿದ್ದು. ಹಾಳಾದ ಹಣೆ ಬರೋಣ ಆ ಬ್ರಹ್ಮನ ಕೈಯಿಂದನೇ ತಿದ್ದಕ್ಕಾಗಲ್ಲ. ಇನ್ನ ನಿನ್ನ ಪ್ರೀತಿ ಮಾಡಿದವ್ರನ್ನ ಆ ಮೇಲಿರೋ ಆ ಭಗವಂತನೇ ಕಾಪಾಡೋದು. ಆಲ್ ದಿ ಬೆಸ್ಟ್ ಅಮ್ಮ. ಸರ್, ಅಂಬೆಗಾಲಿಡೋ ಮಗುಗೆ ನಡೆಸ್ತೀನಿ ಅಂತ ಕೈ ಕೊಡಿ. ರನ್ನಿಂಗ್ ರೇಸಲ್ಲಿ ನಿಂತಿರೋಂಗೆ ಕೈ ಕೊಡೋಕೆ ಹೋಗ್ಬಿಡಿ ಸರ್. ಸಾಯ್ತಾ ಇರೋನ್ನ ಬದುಕಿಸ್ಬೋದು, ಸತ್ತೋದವ್ರನ್ನ ಬದುಕಿಸೋಕ್ಕಾಗಲ್ಲ. ಕಳ್ಕೊಂಡವನಿಗೆ ನೋವಾದಾಗಲೇ ಗೊತ್ತಾಗೋದು ನಾನು ಏನು ಕಳ್ಕೊಂಡಿದ್ದೀನಿ ಅಂತ. ಸರ್, ಸ್ಟ್ರೇಟಾಗಿ ಹೋಗಿ ರೈಟ್ ತೊಗೊಳ್ಳಿ, ನಿಮ್ಮ ಮನೆಗೆ ದಾರಿ ಸಿಗುತ್ತೆ. ಬಂದ್ಬಿಟ್ರು ಬುದ್ಧಿ ಹೇಳೋಕ್ಕೆ. ಮನೇಲಿ ಸಾಕಿದ ಪಾರಿವಾಳ ಹಾರೋದ್ರೇ
ನಮ್ಮ ಮನಸ್ಸಿಗೆ ಎಷ್ಟು ನೋವಾಗುತ್ತೆ. ಅಂಥದ್ರಲ್ಲಿ ಪ್ರೀತಿ ದುಡುಗಿ ಬಿಟ್ಟೋದ್ರೆ ನೋವಾಗಲ್ವಾ? ಹಲೋ ಹಲೋ, ಮಾತಾಡಿ. ಯಾರು? ಹಲೋ ಯಾರು? ನಿನ್ಗೆ ಈ ಮದ್ವೆ ಇಷ್ಟ ಇಲ್ಲ ಅಲ್ವಾ? ಹಾಯ್ ಅಂಜಲಿ, ನಾನು ರಂಜಿತ್ ಮಾತಾಡ್ತಾ ಇರೋದು. ನಾನು ಮುಮ್ತಾಜ್ ಯಾರು ಅಂತ ಗೊತ್ತಾ ಅಂಜಲಿ? ಅವತ್ತು ನೀನು ನನ್ನ ಬಿಟ್ಟೋಗ್ಬೇಕಾದ್ರೆ ನನಗೋಸ್ಕರ ಕಾಯ್ತೀಯ ಅಂತ ಕೇಳಿದೆ. ಅವತ್ತಿನಿಂದ ಇವತ್ತಿನವರೆಗೂ ನಿನಗೋಸ್ಕರ ಪ್ರತಿ ಸೆಕೆಂಡು ಕಾಯ್ತಾ ಇದ್ದೀನಿ ಅಂಜಲಿ. ನಾನು ಮುಮ್ತಾಜ್, ಬೇರೆ ಯಾರು ಅಲ್ಲ, ನೀನೇ ಅಂಜಲಿ. ನೀನೇ ನನ್ನ ಮುಮ್ತಾಜ್. ಐ ಲವ್ ಯು ಅಂಜಲಿ. I love you. Hello. Hello Anjali. Hello. ನೀನ್ ಎಷ್ಟ ಆಗ್ ಮಾಡಿದ್ರು ನಿನ್ ಕಣ್ಗಳೇ ಹೇಳ್ತಿವೆ ನಿನ್ಗೆ ಈ ಮದ್ವೆ ಇಷ್ಟ ಇಲ್ಲ ಅಂತ. ಹಲೋ, ನಮ್ಗೆ ಹೇಳ್ಬಿಡೆ, ನಿನ್ನ ಈ ತರ ನಂಗೆ ನೋಡಕ್ ಆಗ್ತಿಲ್ಲ. ಗಾಡಿ ಸೌಂಡ್ ಇಲ್ದೆ ಈ ಲೆವೆಲ್ಗೆ ಶೇಕಿಂಗ್ ಡೋರ್ ತೆಗೆದ್ರು, ನೋ ರಿಯಾಕ್ಷನ್. ಹಲೋ ಬ್ರದರ್. ಏನಾ, ಏನೋ ಮಾಡ್ತಾ ಇದ್ದೀರಾ? ನಾವು ಲವ್ ಮಾಡ್ತಿದ್ವಿ ಹೋಗ. ಕಾಣಿಸ್ತಿದೆ ನೀವು ಮಾಡ್ತಾ ಇರೋದು. ಗಾಡಿನೇ ತಡಿತಿಲ್ಲ ನಿಮ್ಮ ಸ್ಪೀಡ್ನ. ಈ ಥರ ಲವ್ ಮಾಡೋದಂತ ಗೊತ್ತಿಲ್ಲದೆ ಕಣ್ಣಲ್ಲಿ ಲವ್ ಮಾಡಿದೆ, ಅವಳು ಸಿಗಲಿಲ್ಲ. ಮುಂದುವರ್ಸು ಬ್ರದರ್, ಮುಂದುವರ್ಸು. ಓಸಿ ಗಾಡಿ ಸಿಕ್ಕಿದ್ರೆ ಪೆಟ್ರೋಲ್ ಖಾಲಿಯಾಗೋವರೆಗೂ ಓಡಿಸ್ಬೇಕಂತೆ. ಬಂದರೆ ಬೆಟ್ಟ, ಹೋದರೆ ಇವನ್ ಪ್ರೀತಿನ ಕೊಡ್ತಾವನಂತೆ. ಅವಳು ಬೆಡ್ ಮೇಲೆ ಮಲ್ಕೊಂಡು ತೊಗೊಂತ ಇದ್ದಾಳಂತೆ. ಗ್ರೇಟ್ ಲವರ್ಸ್. ಆಹಾಹಾ, ಯೋ ಅಪ್ಪ ಬ್ರಹ್ಮ, ಇಂಥ ಲವರ್ಸ್ಗೆಲ್ಲ ನಿನ್ ಫುಲ್ ಸಪೋರ್ಟ್ ಅಲ್ಲ? ನಿನ್ ಸೂಪರ್. ಯಾಕೆ ಮುಮ್ತಾಜ್ ನನ್ನ ಲೈಫಲ್ಲಿ ಬಂದೆ? ಯಾಕೆ ಈ ಥರ ಕಾಡ್ತಿದ್ಯಾ? ಹಾಯಾಗಿ ಮಲಗಿದ ನನ್ನ ಹಾಡಿಗೆ ಬಲ್ಗಾಲಿಟ್ಟು ಫ್ರೀಯಾಗಿ ಎಂಟ್ರಿ ಕೊಟ್ಟೆ, ಈಗ ಎಡ್ಗಾಲಿಂದ ಒದ್ಬಿಟ್ಟು ಹೋಗ್ತಿದ್ಯಾ? ಹೋಗೋದು ಹೋಗ್ತೀಯಾ? ನೀನು ಕೊಟ್ಟಿರೋ ಈ ಪ್ರೀತಿನ ಹೇಗೆ ಸಮಾಧಾನ ಮಾಡೋದಂತನಾದರೂ ಹೇಳ್ಬಿಟ್ಟು ಹೋಗು. ನೀವೆಲ್ಲ ಹೇಳ್ತೀರಾ, ನೀವೊಂಥರ ಮಿಂಚುಳ ಇದ್ದಂಗೆ ಕತ್ಲಲ್ಲೂ ಮಿಣುಕ್ತಾ ಇರ್ತೀರ, ಆದರೆ ಬ್ರೈಟೇ ಆಗಲ್ಲ. ಎದುರುಗಡೆ ಬಂದಾಗ ಸ್ಮೈಲ್ ಕೊಡೋದು, ಟರ್ನ್ ಬಂದಾಗ ಲುಕ್ ಕೊಡೋದು, ಲವ್ ಅಂತ ರೋಸ್ ಕೊಡೋದು, ಕೊನೆಗೆ ಮದುವೆ ಅಂತ ಕಾರ್ಡ್ ಕೊಡೋದು ನಿಮ್ಮ ಹುಡುಗಿರ್ ಕಾಮನ್ ಪ್ರಾಬ್ಲಮ್. ನೋಡ್ತಿದ್ದಾಗೆ ಲವ್ ಮಾಡೋದು, ಲವ್ ಮಾಡಿ ದುಡುಗಿ ಬಿಟ್ಟೋಗ್ಬೇಕಾದ್ರೆ ಫೀಲ್ ಆಗೋದು, ಆ ಫೀಲ್ನ ತಡೆಯೋಕ್ಕಾಗದ್ರೆ ಹೂ ಹಿಡ್ದ ಕೈಯಲ್ಲಿ ಈ ಥರ ಬಾಟ್ಲ್ ಹಿಡಿಯೋದು ನಮ್ಮ ಹುಡುಗರ್ ಕಾಮನ್ ಪ್ರಾಬ್ಲಮ್. ನಿಮಗೆ ಲವ್ ಮಾಡೋ ನಾವು ಇಷ್ಟ ಆಗಲ್ಲ. ಮನೇಲಿ ಸೀರೆ ಉಡಿಸಿ ಹುಡುಗನ ಮುಂದೆ ನಿಮ್ಮನ್ನು ಕಾಫಿ ಕೊಡೋಕೆ ನಿಲ್ಲಿಸಿದಾಗ ಅವನ ಕೆಳಗಿಂದ ಮೇಲ್ವರೆಗೂ ಇಂಚಿಂಚು ಪಂಚ್ ಮಾಡ್ತಾ ಕಣ್ಣಲ್ಲೇ ಮಜಾ ತಗೊಂತ ನೋಡಿ, ನಿಮಗೆಲ್ಲ ಅವನೇ ಇಷ್ಟ ಅಲ್ವಾ? ಅಪ್ಪಿತಪ್ಪಿ ನೀವು ನಮ್ಮನ್ನು ಲವ್ ಮಾಡಿದ್ರೆ ಇವನಿಗಿಷ್ಟೇ ಪ್ರೀತಿ ಕೊಡಬೇಕು ಅಂತ ಫಿಕ್ಸ್ ಆಗಿ ಬುಕ್ ಮಾಡ್ತೀರ. ಆದರೆ ನಾವು ಬಿಟ್ಟೋಗೋ ಹುಡುಗಿನ ಎಷ್ಟು ಪ್ರೀತಿಸ್ಬೇಕು ಅಂತ ಗೊತ್ತಾಗದೆ ಸಿಕ್ಕಾಪಟ್ಟೆ ಪ್ರೀತಿ ಮಾಡಿ ಈ ಥರ ಆಗೋಗ್ತೀವಿ. ನಾವು ಲವ್ ಹುಡುಕ್ತೀವಿ, ನೀವು ಲೈಫ್ ಹುಡುಕ್ತೀರ. ನೀವು ನೋಡೋ ಈ ನೋಟ ನಮ್ಮನ್ನು ಯಾವ್ಯಾವ ರೋಡಲ್ಲಿ ಸುತ್ತಿಸ್ಬಿಡುತ್ತೆ ಗೊತ್ತಾ ಮುಮ್ತಾಜ್? ಪ್ರೀತಿಸಿದ್ರೆ ಫ್ರೀಯಾಗಿ ಸಿಗೋದು ಈ ಕಣ್ಣೀರು ಮಾತ್ರನೇ. ನಾನು ಸತ್ತಾಗ ನೀವೊಂದು ಹಣಿ ಕಣ್ಣೀರು ಹಾಕ್ತಿರೋ ಇಲ್ವೋ, ಆದರೆ ನೀವೊಂದು ಹಣಿ ಕಣ್ಣೀರು ಹಾಕಿದ್ರೆ ನಾನು ಸತ್ತೇ ಹೋಗ್ತೀನಿ.
ಮುಮ್ತಾಜ್. ಏಯ್, ಯಾರೋ ನೀನು? ಕುಡ್ದು ಕುಡ್ದು ಸಾಯ್ತಾರೆ. ಥೂ ಮುಮ್ತಾಜ್ ಅಂತ ಮುಮ್ತಾಜ್. ಥೂ ನಿನ್ ಜನ್ಮಕ್ಕೆ. ನೀನ್ ಇನ್ನೂ ಇಲ್ಲೇ ಬಿದ್ದಿದ್ಯಾ? ರೋಡಲ್ಲಿ ಓಡಾಡೋ ಹುಡುಗಿರ್ನೆಲ್ಲ ನನ್ ಹುಡುಗಿ ನನ್ ಹುಡುಗಿ ಅಂತ ತಲೆ ತಿಂತ ಇದ್ಯಲ್ಲ, ನಾಚಿಕೆ ಆಗಲ್ವಾ ನಿಂಗೆ? ಲವ್ ಅಂತೆ ಲವ್. ಥೂ ಸಾರಿ, ನಮ್ಮ ಹುಡಿ ಅಂತ ನಿಮ್ಮ ಹತ್ರ ಏನೇನೋ ಮಾತಾಡ್ಬಿಟ್ಟೆ. ಐ ಆಮ್ ಸಾರಿ. ಮೇಡಮ್, ನೀವ್ ಯಾರನ್ನು ಲವ್ ಮಾಡಕ್ ಹೋಗ್ಬಿಡಿ, ತುಂಬಾ ನೋವಾಗುತ್ತೆ. ಐ ಲವ್ ಯು ಮುಮ್ತಾಜ್, ಐ ಲವ್ ಯು. ಲವ್ಗೂ ಎಕ್ಸ್ಪೈರಿ ಡೇಟ್. ನನ್ನ ಹುಡುಗಿ ನನ್ನವಳಾಗಿರೋ ಕೊನೇ ದಿನ. ಪ್ರೀತಿ ದುಡುಗಿ ಮದ್ವೆನ ಕಣ್ ತುಂಬ ನೋಡೋ ಭಾಗ್ಯ ಯಾವ ಶತ್ರುಗೂ ಕೊಡ್ಬಿಡ ದೇವ್ರೆ. ನನ್ನ ದೃಷ್ಟಿನೇ ತಾಗುತ್ತೆ. ಜೀವನದಲ್ಲಿ ಏನ್ ಕಳ್ಕೊಂಡ್ರು ಮತ್ತೆ ಪಡ್ಕೊಬೋದು, ಆದ್ರೆ ಪ್ರೀತಿದ ಹುಡುಗಿ ಒಂದ್ಸಲ ಹೃದಯ ಅನ್ಬಿಟ್ಟು ಹೋದ್ರೆ ಮತ್ತೆ ಯಾವತ್ತ ಸಿಗಲ್ಲ. ನೀವೆಲ್ಲೇ ಇರಿ, ಹೇಗೆ ಇರಿ, ಖುಷಿ ಖುಷಿಯಾಗಿ ನಗ್ನಗ್ತಾ ಇರಿ. ಪ್ರೀತಿಸಿದವ್ರಿಗೆ ಸಾವಿದೆ, ಆದ್ರೆ ಪ್ರೀತಿಗಲ್ಲ. 7 ವರ್ಷ ನೀನು ಅವಳನ್ನ ಲವ್ ಮಾಡಿದ್ರು, ನಿನಗವಳು ಸಿಗಲ್ಲ. ಆದ್ರೆ 7 ಸೆಕೆಂಡ್ ಅಲ್ಲಿ ನೀನು ಅವಳು ಕುತ್ತಿಗೆಗೆ ತಾಳಿ ಕಟ್ಟಿದ್ರೆ 7 ಜನ್ಮಕ್ಕೆ ಅವಳು ನಿನ್ನವಳಾಗಿರ್ತಾಳೆ. ಈ ಪ್ರಪಂಚದಲ್ಲಿ ತಾಳಿಗಿರೋ ಬೆಲೆ ಬೇರೆ ಯಾವುದಕ್ಕೂ ಇಲ್ಲ. ನೀನು ಅವಳನ್ನ ಕಾಯ್ತೀನಿ ಅನ್ನೋ ಕೆಪಾಸಿಟಿ ಇದ್ರೆ ತಾಳಿ ಕಟ್ಟು, ತಾಳಿ ಕಟ್ಟು. ನೀನು ಅವಳನ್ನ ಕಾಯ್ತೀನಿ ಅನ್ನೋ ಕೆಪಾಸಿಟಿ ಇದ್ರೆ ತಾಳಿ ಕಟ್ಟು. Happy married life. Oh, thank you.
ಲವ್ ಯು ಅಂಜಲಿ. ಐ ಲವ್ ಯು. ಐ ಲವ್ ಯು. ಥ್ಯಾಂಕ್ ಯು. ಕಾಮಿಡಿ ಜೋಕರ್ಸ್ ಆ ದೇವ್ರ ಮುಡಿ ಸೇರಲ್ಲ, ಪ್ರೀತಿಸಿದ ಹೃದಯಕ್ಕೆಲ್ಲ ಪ್ರೀತಿ ಸಿಗಲ್ಲ ಅನ್ನೋದು ನಿಜ ಆಗೋಯ್ತು ಮುಮ್ತಾಜ್. ಸಹಜ
ಹೆಣ್ಣನ್ನ ಕರ್ಕೊಂಬನ್ನಿ. ಅಂಜಲಿ ಹೋಗ್ತಾ ಇದ್ದೀನಿ, ಎಲ್ಲ ಬಿಟ್ಟು ಹೋಗ್ತಾ ಇದ್ದೀನಿ. ನಿನ್ ಪ್ರೀತಿನ ಹೃದಯದಲ್ಲಿ ತುಂಬಿಕೊಂಡು, ಇನ್ನೊಬ್ಬ ಕಟ್ಟು ತಾಳಿನ ಕೊರಳಲ್ಲಿ ಹೊತ್ಕೊಂಡು, ಹೂವಿನ ಪಲ್ಲಕ್ಕಿ ಹತ್ಕೊಂಡು ಸ್ಮಶಾನಕ್ಕೆ ಹೋಗ್ತಾ ಇದ್ದೀನೋ, ಬದುಕ್ ಬಿಡ್ತೀನೋ. ನಿನ್ ಬಿಟ್ಟು ನಗ್ನಗ್ತಾ ಅಳ್ತಾ ಬದುಕ್ ಬಿಡ್ತೀನೋ. ಇನ್ಮೇಲೆ ಸಮಾಜಕ್ಕೆ ನಾಟಕೀಯವಾಗಿ ನಗ್ತಿರೋ ಈ ನನ್ ಮುಖ, ಕತ್ತಲಿರೋ ತಾಳಿ ಮಾತ್ರ ಕಾಣುತ್ತೆ. ಆದ್ರೆ ನನ್ ಮನ್ಸಲ್ಲಿ ಬಿಕ್ಕಿ ಬಿಕ್ಕಿ ಅಳ್ತಿರೋ ನನ್ ಪ್ರೀತಿ, ಅದರ ದುಃಖ ಯಾವತ್ತು ಯಾರಿಗೂ ಕಾಣಲ್ಲ. ಪ್ರತಿ ದಿನ ಅಲ್ಲ, ಪ್ರತಿ ಕ್ಷಣ ನನ್ನ ಹೃದಯದ ಪ್ರತಿ ಮಿಡಿತದಲ್ಲೂ ನೀನ್ ನೆನಪಾಗ್ತೀಯ ಕಣೋ. ಐ ಲವ್ ಯು, ಐ ಲವ್ ಯು, ಐ ಮಿಸ್ ಯು ಕಣೋ, ಮಿಸ್ ಯು. ಐ ಲವ್ ಯು ಅಂಜಲಿ. ಅರ್ಥವಾದ ಪ್ರೀತಿ ನಿನ್ ಭಾವನೆಗಳಿಗೆ ಅರ್ಥ ಆಗ್ಲಿಲ್ವಾ ಮುಮ್ತಾಜ್? ನನ್ನೊಬ್ಬಳನ್ನೇ ಬಿಟ್ಟು ಎಲ್ಲಿದ್ಯೋ? ಅಂಕಲ್, ಅಂಕಲ್, ಎದ್ದೇಳಿ ಅಂಕಲ್. ಚೋಟು. ಏನಾಯ್ತು ಅಂಕಲ್? ಇವತ್ತು ನಮ್ಮ ಹುಡುಗಿ ಮದುವೆ ಚೋಟು. ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಮದುವೆ ಸಾರಿಯಲ್ಲಿ ಎಷ್ಟು ಮುದ್ದ ಕಾಣ್ತಿದ್ಲು ಗೊತ್ತಾ? ಪ್ಲೀಸ್ ಹೇಳಿ ಅಂಕಲ್, ನಿಮ್ಮ ಮಮತಾಜ್ ಯಾರು ಅಂತ? ಅವ್ರೀಗ ಎಲ್ಲಿದ್ದಾರೆ? ನಿಮಗೂ ಅವ್ರಿಗೂ ಹೇಗ್ ಲವ್ ಆಯ್ತು? ಪ್ರೀತಿ ಮಾಡ್ಬೇಕು ಅಂತ ಅನ್ಕೊಂತೀವಷ್ಟೇ, ಆದ್ರೆ ಯಾವಾಗ ಲವ್ ಆಯ್ತು, ಹೇಗ್ ಲವ್ ಆಯ್ತು ಅಂತ ಅವ್ಳು ಬಿಟ್ಟು ಹೋದಾಗ್ಲೇ ಗೊತ್ತಾಗೋದು. ನಾನು ಉಳಿಸ್ಕೊಂತೀನಿ ಮುಮ್ತಾಜ್. ನಿನ್ಗೋಸ್ಕರ ಎಷ್ಟು ಜನ್ಮ ಬೇಕಾದ್ರೂ ಹುಟ್ಟು ಬರ್ತೀನಿ ಮುಮ್ತಾಜ್. ನೀನು ನನಗೋಸ್ಕರ ಮತ್ತೆ ಹುಟ್ಟು ಬರ್ತೀಯ ಅಲ್ವಾ? ನೀನು ನನ್ನ ಶಾಜಿಯಾಗಿ ಹುಟ್ಟು ಬರ್ತೀನಿ ಅಂತ ಮಾತು ಕೊಡು. ಈ ಮುಮ್ತಾಜ್ ಇಲ್ಲದೆ ಈ ಶಾಜಿ ಇಲ್ಲ.
ಆ ಪ್ರೀತಿ ಹುಡುಗಿ ಸಿಗಲಿಲ್ಲ ಅಂದರೆ ಅವಳ ನೆನಪಲ್ಲೇ ಸಾಯ್ತೀನಿ ವಿನಃ ಆ ಜಾಗದಲ್ಲಿ ಇನ್ನೊಬ್ಳನ್ನ ತುಂಬಿಕೊಳ್ಳಲ್ಲ. ಸುರಿತಿರೋ ಈ ನನ್ನ ಕಣ್ಣೀರಿನ ಪ್ರತಿಯೊಂದು ಹನಿನೂ ನಿನ್ಗೋಸ್ಕರ ಅತ್ತು ಅಂಬಲಿಸಿ ಸೋತು ಈ ಭೂಮಿ ಸೇರ್ತಿದೆ. ನಿನ್ನ ನಾನ್ ಮಾಡಿದ್ರು ಆ ನನ್ನ ಕಣ್ಣೀರಿನ ಹನಿ ನಿನ್ನ ಮರೆಯಲ್ಲ ಮುಮ್ತಾಜ್, ಮರೆಯಲ್ಲ. ಇಬ್ಬರನ್ನ ಒಂದೇ ಸಮಯದಲ್ಲಿ ಮಣ್ಣು ಮಾಡಿದ್ದೀರಾ? ಇವರು ಪ್ರೀತಿಸಿ ಒಟ್ಟಿಗೆ ಅಂತೂ ಬಾಳಕ್ಕಾಗಲಿಲ್ಲ, ಸಾವಲ್ಲಾದರೂ ಒಟ್ಟಿಗೆ ಇರಲಿ. ಅವ್ರ ಪ್ರೀತಿನ ಹೇಳೋದಕ್ಕೆ ಮತ್ತೆ ಈ ಭೂಮಿ ಮೇಲೆ ಹುಟ್ಟು ಬಂದೇ ಬರ್ತಾರೋ, ಹುಟ್ಟು ಬಂದೇ ಬರ್ತಾರೆ. ಈ ಪ್ರೀತಿ ಜನನ ಲವ್ ಅಲ್ಲಿ, ಮರಣ ಫೀಲಲ್ಲಿ.